ان تلاوت کردہ آیات کی ترجمانی سماعت فرمائیے. جس روز وہ اس سے ملیں گے ان کا استقبال سلام سے ہوگا اور ان کے لیے اللہ نے بڑا باعزت اجر فراہم کر رکھا ہے. اے نبی صلی اللہ علیہ وسلم, ہم نے تمہیں بھیجا ہے گواہ بنا کر, بشارت دینے والا اور ڈرانے والا بنا کر, اللہ کی اجازت سے اس کی طرف دعوت دینے والا بنا کر اور روشن چراغ بنا کر. بشارت دے دو ان لوگوں کو جو تم پر ایمان لائے ہیں کہ ان کے لیے اللہ کی طرف سے بڑا فضل ہے. یہ ان آیات کی ترجمانی تھی. معقول دعوان الحمد للہ. جزاک کھلا ہے عیگت آنے قرآن پڑھنا ہاگو ادھر اردو علام انواد ورنو آلسی گری ಈಗ ಪಠಿಸಿದ ಪುರಾಣದ ಕಾರಣ ಅನುವಾದಕ್ಕಾಗಿ ಕಾಲೇಜಿನ ಅಬ್ದುಲ್ ಸಮದ್ ಸಾಹ್ ಇವರನ್ನು ಆಹ್ವಾನಿಸಿ. ಅದೇ ರೀತಿಯಾಗಿ ಜನಾಬ್ ಆಸಿಮುದ್ದೀನ್ ಅಕ್ಕರ್,
ಅಧ್ಯಕ್ಷರು ಜಮಾತ್ ಇಸ್ಲಾಮಿ ಕಾಯ್ದು ಇವರು ಸಹ ವೇದಿಕೆಗೆ ಆಗಮಿಸಬೇಕೆಂದು ಅವರನ್ನು ಕೇಳಿಕೊಳ್ಳುತ್ತೇನೆ. ನಿಂತಿರುವಂತಹ ಜನರು ಪ್ರೋಗ್ರಾಮ್ ಹಾಲ್ನಲ್ಲಿ ಬಂದು ಆಸನಗಳಲ್ಲಿ ಆಸೀನರಾಗಬೇಕು ಅಂತ ಹೇಳಿ ಅವರ ಹತ್ರ ನಾನು ಕೇಳಿಕೊಳ್ಳುತ್ತೇನೆ. ನಡೆಸಿಕೊಳ್ಳಬೇಕೆಂದು ಅವರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. Peace be upon all of you. Assalamu alaikum wa rahmatullahi wa barakatuh. I welcome today's guest on the dais, Samanya Rangarana Patil Arundhi Sarap, Adhyakshu Jilla Kanada Scientist Parishad Raichu, Samanya Professor Yam Erwin Swami Sarap, Registrar ಯೂನಿವರ್ಸಿಟಿ ರಾಯಚೂರು ಯೂನಿವರ್ಸಿಟಿ ರಾಯಚೂರು ವಿಶ್ವವಿದ್ಯಾಲಯ, ಸನ್ಮಾನ್ಯ ಯೋಗೇಶ್ ಮಾಸ್ಟರ್ ಸಾಹ್ ಸಾಹಿತಿ ಲೇಖಕರು, ನನ್ನ ಅರಿವಿನ ಪ್ರವಾದಿ ಸಲ್ಲಾಹುಲ್ಲಾಹ್, ಸನ್ಮಾನ್ಯ ಮೊಹಮ್ಮದ್ ಕುಯಿ ಸಾಹ್ ಶಾಂತಿ ವ್ಯವಸ್ಥಾಪಕರು, ಶಾಂತಿ ಪ್ರಕಾಶನ ಬೆಂಗಳೂರು, ಮತ್ತೆ ನಮ್ಮದು ಕಲೀಗ್ಸ್ ಜಮಾತ್ ಇಸ್ಲಾಮಿ ಮೌಲಾನ ಅನ್ವರ್ ಪಾಷ ಓಮ್ರಿ ಸಾಹ್, ಜನಾಬ್ ಜಾವೀದ್ ಮಿಯಾನ್ ಸಾಹ್, ಎಲ್ಲರಿಗೂ ನಾನು ಈ ಫಂಕ್ಷನ್ನಲ್ಲಿ ಹೃದಯಪೂರ್ವಕ ಸ್ವಾಗತಿಸುತ್ತೇನೆ. ಸೊ ಟುಡೇ ಪ್ರೋಗ್ರಾಮ್ ಇಸ್ ಬೇಸಿಕಲಿ ಎ ಕಮ್ಯುನಲ್ ಹಾರ್ಮನಿ ಪ್ರೋಗ್ರಾಮ್ ಆ್ಯಂಡ್ ವಿ ಹಿಯರ್ ಆರ್ ಫ್ರಮ್ ಡಿಫ್ರೆಂಟ್ ಸ್ಟೇಟ್ಸ್, ಡಿಫ್ರೆಂಟ್ ರಿಲಿಜಿಯನ್, ಬಟ್ ವಿ ಆರ್ ಡೂಯಿಂಗ್ ಯುನಿಟಿ ಆಸ್ ಎ ಹ್ಯೂಮನ್ ಬೀಯಿಂಗ್. ಅವರ್ ಪ್ರಾಫೆಟ್ ಹ್ಯಾಸ್ ಸೇಡ್ there is no one above because of the color, because of the creed, because of the language, because of the nationality, but one who is honorable is because of his good deeds. This is the message from Prophet sallallahu alaihi wasallam. So we should respect the good deeds in the society. So today's message, what we are doing from this dais, is to create harmony and to bring up good deeds in the society and fight against the evils of the society. Now we see there are a lot of evils in the society. Why? Because we the good people, we are sitting at home and watching all of this, the bad things coming up in the society. ये जो सोसाइटी के अंदर बुराई को पनप रहा है, ऊपर आ रहा है, इसको हम देख रहे हैं और देखते हुए आंख बंद कर रहे हैं. हम इसको रोकने की कोशिश नहीं कर रहे. दिस इज आवर बिगेस्ट फॉल्ट ऑफ द गुड पीपल एज वी कॉल. तो और प्रभात जी सेड, व्हेन एवर यू सी एनी बैड थिंग हैपनिंग इन द सोसाइटी, तो स्टॉप इट using your shakti from the hand, if you can stop it. So if you can do it, stop it. Try to stop it from the power you have. If you can't do it, if you are not in a position to do it, then use your tongue. Allah has given, Almighty has given you your tongue. So say, this is bad. This is the power you should have, okay? You should say, no, this is bad. This should not happen. This is against the humanity. This much courage we should have. If we don't have that, then at least we should have a heart where we should feel bad about these things happening in the society. If we don't do that, then we are not humans. We don't care for the society. We are not human beings. We are like any other creature from the earth. So my friends, the message I want to give is to raise up and create communal harmony, and where the people are striving the bad things to create and come up in the society, we the good people try to fight it and try to bring good things in the society.
The Jamaat is coming in. Welcome to all the audience here. And we are doing whatever best possible to bring such platforms where we can discuss interfaith discussion and to bring peace in the society. So I again welcome you all with the bottom of my heart, and I hope this will give today all the guests here, they will speak on the topic, and at the end of the day we will take a message home and we will change, we'll bring the change in the society. Thank you. Bahala dinagalinda ee ondu belugeya nirikshena na maarta idini aa ondu subha sandarbhavaga bannodagide adenu antandre ivattina karyakramada pramukha mukhya uddesha nanna arivina prabhavi emba pustakavannu bidugade maaduva karyakrama aa ondu belugeya bannodagide vedikeyalli iruttakkanta ಗಣ್ಯರು ಅತಿಥಿಗಳು ಈ ಪುಸ್ತಕವನ್ನು ಬಿಡುಗಡೆ ಮಾಡಬೇಕಂತ ಹೇಳಿ ಅವರೆಲ್ಲ ನಾನು ಕಳಕಳಿಯಿಂದ ಕೇಳಿಕೊಂಡಿದ್ದೆ. ಸಮಾಜ ಭಾವೈಕ್ಯತೆಯಿಂದ ಎಲ್ಲರೂ ಸಹೋದರ
तारीख का नंबर का पैगंबर और संदेश वाला मुद्रसी विशेष वाकी शांति प्रकाश ने उड़ा अनेक पुस्तक लगना बहुत तरह का नंबर का समाज का कार्यों का नंबर का अनेक प्रवास गलो जगत के लिए आगे बढ़ता है ये सब और आगे बढ़ा नंबर और अपने बाइबल की वाला बंदो और वित्तीय संदेश वाले पत्रों मुद्दा बंदों आशय दुख के मूल कारण तक का संदेश वाले पत्रों मोहम्मद पैगंबर साहब सुनते हैं तो अब त्यागी कला की बाल बच्चों के तक बात करने पड़ो अधिकारी प्रत्यक्षा मुस्लिम राधा बोलो नमाज रोजा जकात हज कलमा तू आई तो कार्य करने में जो मुस्लिम बात को मारते थे तो परम पैगंबर बोलो पटंता संदेश है नंतर ಬಂದಂತ ಬಸವಣ್ಣನವರು ಕಾಯಕ ದಾಸೋಹ ತತ್ವವನ್ನು ಕೊಟ್ಟರು ನಂತರ ಬಂದಂತ ಮಹಾವೀರರಾಗಿರ್ಬೋದು ಇನ್ನೊಬ್ಬರಾಗಿರ್ಬೋದು ಇವರೆಲ್ಲ ಅಹಿಂಸಾ ಧರ್ಮವನ್ನು ಬೋಧಿಸಿದರು ಇಂಥ ಪ್ರವಾದಿಗಳು ಹುಟ್ಟಿ ಬರುವುದು ಸುಲಭವಲ್ಲ ಹಾಗಾಗ ಅವರು ಬಂದು ತಮ್ಮ ಸಂದೇಶಗಳನ್ನು ಕೊಟ್ಟು ತಮ್ಮ ಅನುಯಾಯಿಗಳನ್ನು ಸೃಷ್ಟಿ ಮಾಡಿ ಈ ಲೋಕದಲ್ಲಿ ಯಾವ ರೀತಿ ಭಾವನೆಗಳಿಂದ ನಾವು ಬದುಕಿರ್ತಕ್ಕಂಥ ಮಾತನ್ನು ಅವರು ಸಂದೇಶದಲ್ಲಿ ಕೊಟ್ಟಿದ್ದಾರೆ ಈ ಕೃತಿಯಲ್ಲಿ ಅನೇಕ ಬಸವ ತತ್ವದ ಬಸವಣ್ಣನವರ ವಚನಗಳು ಕೂಡ ಕೊಟ್ಟಿದ್ದಾರೆ ಆ ವಚನಗಳನ್ನು ನೋಡಿದಾಗ ಮಾಯದ ಬಗ್ಗೆ ಕೂಡ ಇದರಲ್ಲಿ ಬರೆದಿದ್ದಾರೆ ಯೋಗೀಶ್ವರರು ಅಲಂಬ್ರ ಕೂಡ ಹೇಳ್ತಾರೆ ಒಂದು ಕಡೆ ಮಾಯೆ ಎಂಬುದು ಮನದ ಮುಂದಣದ ಆಸೆ ಮನದ ಮುಂದಣದ ಆಸೆ ಆಸೆ ಎಂಬುದು ಏನಲ್ಲ ಹೆಣ್ಣು ಮಾಯೆ ಇಲ್ಲ ಮಣ್ಣು ಮಾಯೆ ಇಲ್ಲ ಮಣ್ಣು ಮಾಯೆ ಇಲ್ಲ ನಮ್ಮ ಮನದ ಮುಂದಣ ಅಂದರೆ ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ತನು ಮತ್ತು ಮನ ಏನಿರ್ತಾವಲ್ಲ ಈ ಆಸೆಗಳಿಗೆ ಕಾರಣ ಅಂತಕ್ಕಂಥ ಮಾತನ್ನು ಬಹುಶಃ ಈ ಕೃತಿಯನ್ನು ನಾನು ನೋಡಿದಾಗ ಬಸವಣ್ಣನವರು ಮತ್ತು ಪ್ರವಾದಿಗಳ ಸೌಮ್ಯತವಾಗಿ ಅವರು ಒಂದೇ ಚಿಂತನೆಗಳಾಗಿರತಕ್ಕಂಥ ನನಗೆ ಗೊತ್ತಾಗುತ್ತದೆ ಅರಿವು ಅರಿವು ಅಂದರೆ ಬಸವಣ್ಣನವರು ಏನಿದ್ದಿರಲ್ಲ ಜಗದಗನ ಮುಖ್ಯ ಏನಲ್ಲ ಅಂತೇಳಿ ಲಿಂಗಾಯತರಿಗೆ ಆಗಲಿ ಅಥವಾ ಲಿಂಗಾಯತವನ್ನು ಯಾರು ಲಿಂಗವನ್ನು ಸ್ವೀಕರಿಸ್ತಾರೆ ಅವರಿಗೆ ಅರಿವಿನ ಗುರುವಾಗಿ ಯಾವ ನಮ್ಮ ಜಗತ್ತು ಭೂಮಿ ಗೋಲಾಕಾರವಾಗಿದೆ ಅದು ಚುಡುಕಾಗಿ ಬಂದಿದೆ ಅಂತ ಹೇಳ್ತಾರೆ ನಮಗೆ ಲಿಂಗವನ್ನು ಕೊಟ್ಟಿದ್ದಾರೆ ಅದು ದೃಷ್ಟಿಯ ಒಂದು ಯೋಗ ಆ ಲಿಂಗವನ್ನು ಪೂಜೆ ಮಾಡ್ತಕ್ಕಂಥದ್ದನ್ನು ಆ ಅರಿವಿನ ಗುರುವಾಗಿ ನಮಗೆ ಬಸವಣ್ಣನ ಆ ಒಂದು ಲಿಂಗವನ್ನು ಕೊಟ್ಟಿದ್ದಾರೆ ನಿಮಗೆ ಪೈಗಂಬರ್ ಸಾಹೇಬರು ನಮಾಜ್ ಮಾಡಬೇಕಂತ ಹೇಳಿದ್ದಾರೆ ಬಸವಣ್ಣನ ಕೂಡ ಪ್ರಾರ್ಥನೆ ಮಾಡಬೇಕಂತ ಹೇಳಿದ್ದಾರೆ ಬಸವಣ್ಣನವರು ಕೂಡ ಉಡಿ ಮುಂದಾನ ಪೂಜೆ ಪುರಸ್ಕಾರ ಇವುಗಳು ಬೇಡ ಅಂತಲೇ ಹೇಳಿದ್ದಾರೆ ಪೈಗಂಬರ್ ಸಾಹೇಬರು ಕೂಡ ಪ್ರಾರ್ಥನೆ ಮಾಡಬೇಕಂತ ಹೇಳಿದ್ದಾರೆ ಅದೇ ರೀತಿ ಯೇಸುವರು ಕೂಡ ಪ್ರಾರ್ಥನೆ ಮಾಡಬೇಕು ಹೇಳುತ್ತಾರೆ ಅನೇಕರು ಅನೇಕ ಚಿಂತನೆಗಳನ್ನು ಹಾಕಿಕೊಟ್ಟಿದ್ದಾರೆ ಆ ಮಾರ್ಗದಲ್ಲಿ ನಾವು ಸಾಗಿ ಹೋದಾಗ ನಮಗೆ ಅದು ಒಳ್ಳೆಯ ಒಂದು ಸಂದೇಶವನ್ನು ಕೊಡ್ತದೆ ಇವತ್ತು ನಮ್ಮ ರಾಯಚೂರಿನಲ್ಲಿ ಅನೇಕ ನಾವು ತೆಲುಗು ಭಾಷೆಗಳಿದ್ದೇವೆ ಉರ್ದು ಭಾಷೆಗಳಿದ್ದೇವೆ ಕನ್ನಡ ಮಾತನಾಡುತ್ತೇವೆ ಇಲ್ಲಿ ಬಹಳ ಶಾಂತಿ ಸೌಹಾರ್ದದಿಂದ ನಾವೆಲ್ಲ ರಾಯಚೂರಿನಲ್ಲಿ ನಗರದಲ್ಲಿ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡುತ್ತಿದ್ದೇವೆ ಅದಕ್ಕಾಗಿ ಬಸವಣ್ಣನವರು ಒಂದು ಕಡೆ ಹೇಳ್ತಾರೆ ಕಲ್ಲು ದೇವರಲ್ಲ ಮಣ್ಣು ದೇವರಲ್ಲ ಕಲ್ಲು ಇತ್ತಾಳೆಯಿಂದ ಮಾಡಿದ ದೇವರಲ್ಲ ಮರ ದೇವರಲ್ಲ ಕಾಶಿ ರಾಮೇಶ್ವರ ಅಷ್ಟತೀರ್ಥಗಳಲ್ಲಿ ಹೋದರೂ ದೇವರು ದೇವರಿಲ್ಲ ತನ್ನ ಕಾಲದಿಂದ ಹೇಳಿದರೆ ತಾನೇ ದೇವ ಕಾರಣ ಕೂಡ ಸಮರ್ಥ ದೇವ ಅಂತ ಹೇಳ್ತಾರೆ ಮೊದಲು ನಾನೇ ಆಗಿರುವುದನ್ನು ಅರಿಬೇಕು ಅರಿತಾಗ ಮಾತ್ರ ನಾವು ಮನುಷ್ಯತ್ವವನ್ನ ಹೊಂದಲಿಕ್ಕೆ ಸಾಧ್ಯವಾಗ್ತದೆ ಮನುಷ್ಯನಾಗಿ ಮಾಡಲಿಕ್ಕೆ ಸಾಧ್ಯವಾಗುತ್ತದೆ ಇವತ್ತ ಜಗತ್ತಿನ ಕಲ್ಲಡಗಳ ನಾವು ಮುಂದಿವೆ ಇವತ್ತು ಇಸ್ರಾಯೇಲ್ ಆಗಿರ್ಬೋದು ಗಾಜಾಪಟ್ಟೆ ಆಗಿರ್ಬೋದು ಹಮಾಸ್ ಆಗಿರ್ಬೋದು ಅವೆಲ್ಲ ನೋಡಿದಾಗ ನಿನ್ನೆ ನಾನು ದೂರದರ್ಶನದಲ್ಲಿ ನೋಡುವಾಗ ಒಂದು ಮಗು 3 ವರ್ಷದ 4 ವರ್ಷದ ಮಗುನ ಶವನ ಎತ್ತಿಕೊಂಡು ಹೋಗುವಂತ ಪ್ರಭು ಕಿತ್ತಿಕೊಳ್ಳುವಂತ ದೃಶ್ಯಗಳನ್ನು ಕಾಣ್ತದೆ ಇವೆಲ್ಲ ಯಾಕೆ ಬೇಕು ನಮಗೆಲ್ಲ ಇವತ್ತು ಮನುಷ್ಯರಾಗಿ ಬಾಳಿದ ಈ ತತ್ವಗಳನ್ನ ಈ ಸಂದೇಶಗಳನ್ನ ನಾವು ಅಳವಡಿಸಿಕೊಟ್ಟೆ ಅಲ್ಲಿ ನಮಗೆ ಅಂತ ಚಿಂತನೆಗಳು ಬರೋದು ಸಾಧ್ಯವಿಲ್ಲ ಅದಕ್ಕಾಗಿ ಇವತ್ತು ವಿಜ್ಞಾನಿಗಳಾದವರು ಜಗತ್ತಿನ ಶ್ರೇಯೋಭಿವೃದ್ಧಿಗಾಗಿ ಸಾಧನೆ ಸಲಕರಣೆಗಳನ್ನು ಕಂಡುಹಿಡಿಯಲಿಕ್ಕೆ ಒತ್ತಾಗಿ ಅಣುಬಾಂಬು ದೊಡ್ಡ ದೊಡ್ಡ ಮದ್ದು ಗುಡ್ಡುಗಳನ್ನು ಬೆಳೆದು ಮಾನವ ನಾಶವಾಗತಕ್ಕಂಥ ಅವುಗಳನ್ನು ಬೇಡ ಅಂತಕ್ಕಂಥ ಸಂದೇಶಗಳು ಇವತ್ತು ಹೋಗಬೇಕಾಗಿದೆ ಇವತ್ತು ಏನಾಗಿದೆ ನಾವೆಲ್ಲ ಬೇಗ ಶ್ರೀಮಂತರಾಗಿರ್ತಕ್ಕಂಥ ವಿಚಾರಗಳನ್ನು ನಾವು ಇಟ್ಟುಕೊಂಡಿದ್ದೇವೆ ಇವತ್ತು ನೋಡ್ರಿ ಇವತ್ತು ಪರಿಸರ ಯಾಕೆ ಸಮತೋಲನ ಆಗ್ತದೆ ಇವತ್ತು
ನಮ್ಮ ಆಸೆಗಾಗಿ ಬೆಟ್ಟ ಗುಡ್ಡ ನದಿ ಹಳ್ಳ ಕೊಳಗಳನ್ನೆಲ್ಲ ನಿರ್ಲಜ್ಜವಾಗಿ ನಾವು ತೋರಿಸ್ತಾ ಇದ್ದೇವೆ. ಇವೆಲ್ಲ ಪರಿಸರ ಅಸಮತೋಲನವಾಗಿ ಈ ಇವತ್ತು ಬರ ಇಂಥ ಎಲ್ಲ ಸಮಸ್ಯೆಗಳಿಗೆ ಕಾರಣವಾಗಿದೆ. ತರಕಾರಿ ಬಂಧುಗಳೇ, ಜಮಾತಿ ಇಸ್ಲಾಂ ಇಂದಿನ ಕಾರ್ಯ ಬಹು ಮೆಚ್ಚುಗೆಯ ಅಭಿನಂದನೀಯ ಕಾರ್ಯ. ಇಂಥ ಕಾರ್ಯವನ್ನು ಮಾಡುವುದರ ಮೂಲಕ ಒಂದು ಒಳ್ಳೆಯ ಸಂದೇಶವನ್ನು ಇಂಥ ಸಾಹಿತ್ಯಗಳನ್ನು ಪರಿಚಯಿಸುವುದರ ಮೂಲಕ ನಾವು ಅನೇಕ ಯೋಗೇಶ್ ಮಾಸ್ತರವರ ಲೇಖನಗಳು ಅನೇಕ ಚಿಂತನೆಗಳನ್ನು ನಾವು ಅಲ್ಲಲ್ಲಿ ನೋಡಿದ್ದೇವೆ ಮಾಡಿದ್ದೇವೆ. ಆದರೆ ಅವರನ್ನು ಪರಿಚಯಿಸುವ ಅವ್ರ ಜೊತೆಗೆ ವೇದಿಕೆ ಇಟ್ಟುಕೊಳ್ಳುವಂಥ ಕೆಲಸವನ್ನು ಜಮಾತಿ ಇಸ್ಲಾಂ ಮಾಡಿಕೊಂಡು ತುಂಬ ಸಂತೋಷವಾಗಿದೆ. ಬಹಳ ಸಂತೋಷದಿಂದ ಈ ಸಮಾರಂಭದಲ್ಲಿ ಭಾಗವಹಿಸಿ ಕಡೆಯದಾಗಿ ಒಂದು ವಚನ ನೆನಪಾಗುತ್ತದೆ. ಒಂದು ಕಾಶ್ಮೀರದ ರಾಜ ಮೋಳಿಗೆ ಮಾರ ಇರತಕ್ಕಂಥ ಒಬ್ಬ ರಾಜ ಬರೆದು ಕಲ್ಯಾಣಕ್ಕೆ ಬರ್ತಾನೆ. ಬರುವಾಗ ಒಂದು ಮಾತಾಡ್ತಾನಂತ, ಇವಾಗ ವಿಮಾನ ಸಾರಿಗೆ ಬಸ್ಸು ಅನೇಕ ಇವೆ, ಆದರೆ ಆ ದಿನಗಳಲ್ಲಿ ಇರಲಿಲ್ಲ. ಆತ ಏನು ಹೇಳ್ತಾನೆ, ಆ ತನ್ನ ರಾಜ್ಯವನ್ನೇ ತೊಡೆದು ಕಲ್ಯಾಣಕ್ಕೆ ಬರ್ತಾನೆ. ಬಸವ ಕಲ್ಯಾಣಕ್ಕೆ ಅಲ್ಲಿ ಬಂದು ಕಟ್ಟಿಗೆ ಕಡಿಯುವ ಕಾರ್ಯಕ್ರಮವನ್ನು ಮಾಡ್ತಾನಂತ. ಆತ ಸತಿ ಪದ್ಯಗಳು ಇಬ್ಬರು ಜೊತೆಯಾಗಿ ಬರ್ತಾನೆ. ಅದು ಏನು ಹೇಳ್ತಾನೆ, ಆನೆ ಕುದುರೆ ಭಂಡಾರ ಇರ್ತದೇನು, ಆನೆ ಕುದುರೆ ಭಂಡಾರ. ಅವಾಗ ಆನೆ ಕುದುರೆ ಇಟ್ಟು ಭಂಡಾರ ಅಂದರೆ ನಮಗೆ ಬಂಗಾರ ಬೆಳ್ಳಿ ವಸ್ತು ದುಡ್ಡು ಇವೆಲ್ಲ ಇದ್ದವೇನು. ತಾನೊಂದು ಪಡಿ ಅಕ್ಕಿ, ಒಂದು ಬೊಗಸೆ ಅಕ್ಕಿ, ಒಂದು ಪಾವು ಅಕ್ಕಿ ಮುಂದಿದೆ, ಒಂದಾಳಿನ ಹಾಲು, ಒಂದು ಆಕಳ ಹಾಲು, ಒಂದು ಆಕಳ ಹಾಲು, ಒಂದು ಪಾವು ಅಕ್ಕಿ ಊಟ ಮಾಡ್ತಿದ್ದಪ್ಪ. ಮೊದಲೋದು ಅರ್ಧ ಮಂಚ ನಮ್ಮ ದೊಡ್ಡ ಮಂಚ ಇರ್ತದ, ನಾವೇನು ದೊಡ್ಡ ಮಂಚದಾಗ ಪೂರ್ತಿ ಮಂಚದಾಗ ಮಲಗೋದಿಲ್ಲ. ಮಲಗೋದು ಅರ್ಧ ಮಂಚ ಅಂತ ನಾ ಸರಿ ನಾವು ನೋಡಿ ಮಲಗೋದು ಅರ್ಧ ಮಂಚ. ಈಗಳಿಂದ ಸಿಡಿಯ ನೆಚ್ಚಿ ಕೆಡಬೇಡಿರುವ ಮನುಷ್ಯ ಒಡಲು ಭೂಮಿಯ ಸಂಘ ಸತ್ಮೇಲೆ ಮರೆದು ಭೂಮಿಗೂ ಕೂಡ ಹುಡುಕ್ತಾರೆ. ಒಡಲು ಭೂಮಿಯ ಸಂಘ ಒಡವೆ ತಾನೇ ಹುಡುಕದು ಕೈ ಹಿಡಿದ ಮಡದಿ ಪರರ ಸಂಘ ಹೋಗ್ಬಿಟ್ಟು ಮತ್ತೆ ಅದು ಕೂಡ ಶರಣರು. ಪ್ರಾಣ ವಾಯುವಿನ ಸಂಘ, ನಾವು ಸತ್ತಾಗ ನಮ್ಮ ಪ್ರಾಣ ಗಾಳಿಯಲ್ಲಿ ಹೋಗ್ತದೆ. ಪ್ರಾಣ ವಾಯುವಿನ ಸಂಘ ಸಾವಿಂಗೆ ಸಂಗಡವಾಗಿದ್ದರು ಮುಂಚ ಇದನ್ನು ಹೆಚ್ಚಿ ಕೆಡಬೇಡ. ಅಂದರೆ ನಾವು ಸಾಯುವಾಗ ಯಾರು ನಮ್ಮ ಜೊತೆಗೆ ಬರೋದಂತ ಇದನ್ನು ಅರ್ಥೈಸ್ಕೊಳ್ಬೇಕು. ನಾವು ಸಂಪತ್ತು ಹಣ ಎಲ್ಲನೂ ಇರ್ತದ, ಹೆಂಡತಿ ಮಕ್ಕಳು ಬೇಕಾದಿರ್ತದೆ, ಆಸ್ತಿ ಅಂತಸ್ತು ಮನೆ ಕೊಟ್ಕೊಳ್ತಿರ್ತದೆ, ಯಾರು ತೊಗೊಂಡು ಹೋಗ್ತೀವಿ ನಾವು ಕೊಡೋದಲ್ಲ. ಅದಕ್ಕೆ ಅಲೆಕ್ಸಾಂಡರ್ ಸುಧ ಕಾಲಿಕೆಯಲ್ಲಿ ಇರೋದ. ಹಂಗಾಗಿ ಇವತ್ತ ಈ ಚಿಂತನೆಗಳು ಇಂಥ ಸಭೆ ಸಮಾರಂಭಗಳು ಇಂಥ ಒಂದು ಚಿಂತನಾ ವೇದಿಕೆ ಇದು ಬಹಳ ಅತ್ಯುತ್ತಮವಾದ ವೇದಿಕೆಯಾದರೆ ಅದಕ್ಕೆ ಮನುಷ್ಯನ ಮನಸ್ಸನ್ನು ಅಗಲಗೊಳಿಸುವಂಥದ್ದು. ಅದಕ್ಕೆ ಒಂದು ಕಡೆ ಬಸವಣ್ಣವರು ಹೇಳ್ತಾರಲ್ಲ, ಮನ ಮೇಲಿರುವಾದರೆ ಮಚ್ಚರಕ್ಕಿಕ್ಕುವುದು, ಮಂಡೆ ಮೇಲಾದರೆ ಮಹಾಮಚ್ಚರಕ್ಕಿಕ್ಕುವುದು, ಮನ ಮೇಲಿರುವ ಮಾದರೆ ಈ ಶರಣರ ಸಂಘದಲ್ಲಿ ಕೂಡುವಂಥದ್ದು, ನಮ್ಮ ಕೂಡಲ ಸಂಘದ ಶರಣರು ಸಿಕ್ಕುವಂಥದ್ದು. ಅದರಿಂದ ನಾವು ಬಟ್ಟೆ ಮೇಲಾದ್ರೆ ಬಡಿಯೊಳಗೆ ಇರ್ತೀವಿ, ಮಂಡೆ ಮೇಲಾದರೆ ಮಹಾಮಚ್ಚರಕ್ಕಿಕ್ಕು, ಮನ ಮೇಲೆ ಆದರೆ ಕೂಡಲ ಸಂಘದ ಶರಣರ ಅನುಭವದಿಂತ ಇಂಥ ಒಂದು ಸಭೆ ಸಮಾರಂಭಗಳಲ್ಲಿ ಚಿಂತನೆ ಕೊಡುತ್ತೇವೆ. ಆದಾಗ ನಮ್ಮ ಮನಸ್ಸು ಇಳಿಯಾಗುತ್ತದೆ. ಅದಕ್ಕೆ ಅದಕ್ಕೆ ಒಂದು ಕಡೆ ಮತ್ತೊಂದು ಹೇಳ್ತಾರೆ ಬಸವಣ್ಣ, ನೆರೆ ಮನೆಯ ದುಃಖಕ್ಕೆ ಅಳುವನ್ನು ಹೆಚ್ಚಕೊಳ್ಳುವ ಸಂಘ ಅಂತ. ನಿಮ್ಮ ಕರ್ಮವನ್ನು ಸಂತೈಸಿಕೊಳ್ಳಿ, ನಿಮ್ಮ ಮನವನ್ನು ಸಂತೈಸಿಕೊಳ್ಳಿ, ಈ ಲೋಕದ ದುಃಖ ನೀವೇ ತಿಂತಿದ್ದರೆ ಅದು ಕೂಡ ಹೇಳ್ತಾರೆ. ಅದರಿಂದ ಇವಾಗ ಪ್ರವಾದಿಯವರು ಕೂಡ ಅದೇ ಮಾತುಗಳನ್ನು ಹೇಳ್ತಾರೆ ಅಂತಕ್ಕಂಥ ಸಂದೇಶದ ಈ ಅರಿವಿನ ಅರಿವಿನ ಪ್ರವಾದಿ ಪುಸ್ತಕವನ್ನು ಅಚ್ಚುಕಟ್ಟಾಗಿ ಮತ್ತು ಒಳ್ಳೆಯ ಸಂದೇಶವನ್ನು ಬರೆದಂಥ ಯೋಗೀಶ್ ಮಾಸ್ಟರ್ ಆಗಿರ್ಬೋದು, ಆ ಪ್ರಕಟಣೆಯನ್ನು ಮಾಡಿದಂಥ ಶಾಂತಿ ಪ್ರಕಾಶನ ಆಗಿರ್ಬೋದು, ಜಮಾತೆ ಇಸ್ಲಾಂ ರಾಯಚೂರಿನ ಎಲ್ಲ ಸಂಘಟನೆಗಳು ಮತ್ತೊಮ್ಮೆ ಮೊಗದೊಮ್ಮೆ ತಮ್ಮೆಲ್ಲರಿಗೂ ವಂದನೆಗಳನ್ನು ಹೇಳಿ ನನ್ನ ರಣಸಿಕೆಗಳನ್ನು ಸಜ್ಜನರ ಸಂಗಮ ಬಯಸಿದೊಳೆ ಹೆಜ್ಜೆಯನ್ನು ಸರಿದಂತೆ, ದುರ್ಜನರ ಸಂಗಮ ಬಯಸಿದೊಳೆ ಬಚ್ಚಲ ನೀರು ಕುಡಿದಂತೆ. ಸರ್ವರು ಇಲ್ಲಿವರೆಗೆ ತಾವು ಸನ್ಮಾನ ಶ್ರೀ ರಂಗಣ್ಣ ಪಾಟೀಲ್ ಅಣ್ಣುಡಿಯವರನ್ನು ಕೇಳ್ತಾ ಇದ್ದೀರಿ. ಈಗ ಸನ್ಮಾನ್ಯ ಪ್ರೊಫೆಸರ್ ಎಂ ಎ ರಿಸ್ವಾಮಿ ರಿಜಿಸ್ಟ್ರಾರ್ ರಾಯಚೂರು ಯೂನಿವರ್ಸಿಟಿ, ಇವರು ತಮ್ಮ ವಿಚಾರಗಳನ್ನು ವೇದಿಕೆಗೆ ಮಂಡಿಸಬೇಕಂತ ಹೇಳಿ ಅವರಲ್ಲಿ ಕೇಳಿಕೊಳ್ಳುತ್ತಾರೆ. ಜಮಾತು ರಾಯಚೂರು ಎಲ್ಲ ಸಂಘಟನೆ ಹಾಗೂ
ಅರುವಿನ ಪ್ರವಾದಿ ಪುಸ್ತಕದ ಲೇಖಕರಾಗಿರ್ತಕ್ಕಂಥ ಯೋಗೇಶ್ ಮಹಾಪ್ರಭು ಅವರ ಎಲ್ಲ ರಾಜ್ಯದಿಂದ ಎಲ್ಲ ಸಮುದಾಯದ ನಾಗರಿಕ ಬಂಧುಗಳೇ, ನಿಜಕ್ಕೂ ಇವತ್ತು ಜಮಾತೆ ಇಸ್ಲಾಮಿ ಹಿಂದು ಇದು ಒಳ್ಳೆ ಒಂದು ಕಾರ್ಯಕ್ರಮವನ್ನು, ಒಂದು ಅರಿವಿನ ಕಾರ್ಯಕ್ರಮವನ್ನು ಇಂದು ಆಯೋಜಿಸಿದೆ. ಮೊನ್ನೆ ಅವರು ನಮ್ಮ ವಿಶ್ವವಿದ್ಯಾಲಯಕ್ಕೆ ಭೇಟಿ ಕೊಟ್ಟಾಗ ನಮ್ಮ ಕುಲಪತಿಗಳು ಬರಬೇಕಾಗಿತ್ತು, ಅವರು ಇಲ್ಲದ ಕಾರಣ ಅನಿವಾರ್ಯವಾಗಿ ನಾನು ಮುಖ್ಯಮಂತ್ರಿಯಾಗಿ ಇಂದು ಈ ಒಂದು ಕಾರ್ಯಕ್ರಮಕ್ಕೆ ಬರುವ ಅವಕಾಶ ಬಂದಿತ್ತು. ಇವತ್ತು ನಾವು ಕಮ್ಯುನಲ್ ಹಾರ್ಮೋನಿ ಬಗ್ಗೆ ಭಾಳಷ್ಟು ಇವತ್ತು ಪ್ರಚಾರ ಮಾಡಬೇಕಾಗಿದೆ. ಆ ಕೆಲಸವನ್ನು ಇವತ್ತು ಜಮಾತೆ ಇಸ್ಲಾಂ ಹಿಂದೂ ಸಂಘಟನೆ ಇವತ್ತು ರಾಯಚೂರಿನ ನಗರದಲ್ಲಿ ಮಾಡ್ತಾ ಇದೆ. ನಿಜಕ್ಕೂ ಇದೊಂದು ಒಳ್ಳೆ ಶ್ಲಾಘನೀಯ ಕಾರ್ಯಕ್ರಮ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಯಾಕಂದರೆ ಇವತ್ತು ನಾವು ದೇವರು ಒಂದು ನಾಮ ಅವರು, ಇದು ಬಹಳ ನಾವೆಲ್ಲರೂ ಕೂಡ ಅರಿತುಕೊಳ್ಬೇಕಾದಂಥ ವಿಷಯ. ಬಹುಶಃ ದೇವರು ಒಂದೇ, ಯಾಕಂದರೆ ನೋಡಿ ನೀವು ಯಾವ ದೇವರನ್ನು ನೋಡಿದ್ರು ಕೂಡ ದೇವರು ಬಯಸೋದು ಮಾನವೀಯ ಧರ್ಮ ಮಾತ್ರ, ಮಾನವೀಯತೆಯ ಮಾತ್ರ. ಯಾವುದು ಧರ್ಮ ಶ್ರೇಷ್ಠ ಅಥವಾ ಧರ್ಮ ಒಂದು ಅರ್ಥದಲ್ಲಿ ಧರ್ಮ ಅಫೀಮು ಅಂತೇಳಿ ನಾವು ಇನ್ನೊಂದು ಕಡೆ ಇವತ್ತೆಲ್ಲ ನಾವು ನೋಡ್ತಾ ಇದ್ದೀವಿ. ಧರ್ಮವನ್ನು ನಾವು ಹಿಂಬಾಲಿಸಿದ್ರೆ ಮತ್ತೆ ನಾವು ಮಾನವ ಕುಲವನ್ನು ಇವತ್ತು ನಾಶದತ್ತ ಒಯ್ಯಕ್ಕೆ ಆಗ್ತಾ ಇದೆ. ಇವತ್ತೆಲ್ಲ ನಾನು ನೋಡ್ತಾ ಇದ್ದೇನೆ, ನಮ್ಮ ಕನ್ನಡ ಜಿಲ್ಲಾಧ್ಯಕ್ಷರು ಭಾಳ ಚೆನ್ನಾಗಿ ಹೇಳಿದರು. ಇವತ್ತು ಪ್ಯಾಲೆಸ್ಟೈನು, ಇಸ್ರೇಲು, ಇವತ್ತೆಲ್ಲ ರಾಷ್ಟ್ರಗಳು ಏನಾಗ್ತಿದೆ ಅಂದರೆ ಇವತ್ತು ಎಲ್ಲ ಒಂದು ಕಡೆ ನಾನು ಆ ರಾಷ್ಟ್ರಕ್ಕೆ ಬೆಂಬಲ ಕೊಡ್ತೀನಿ, ಈ ರಾಷ್ಟ್ರಕ್ಕೆ ಬೆಂಬಲ ಕೊಡ್ತೀನಿ, ಆ ಪಕ್ಷ ಆದಕ್ಕೆ ಬೆಂಬಲ ಕೊಡ್ತದೆ, ಎಲ್ಲರೂ ಸೇರಿ ಆ ಒಂದು ಇಶ್ಯೂವನ್ನು ಕ್ಲಿಯರ್ ಮಾಡಿಬಿಟ್ಟು ನಾನು ಅದಕ್ಕೆ ಬೆಂಬಲ ಕೊಡ್ತೀನಿ ಇದಕ್ಕೆ ಬೆಂಬಲ ಕೊಡ್ತಂದ್ರೆ ಇವತ್ತು ಮಾನವ ಕುಲ ಎಲ್ಲಿಗೆ ಸಾಕ್ತಾ ಇದೆ? ನಾವು ಅದನ್ನೆಲ್ಲವನ್ನು ನಾವು ಆಲೋಚನೆಯನ್ನು ಮಾಡಬೇಕಾಗಿದೆ. ಇವತ್ತು ವಿಶ್ವಸಂಸ್ಥೆ ಏನು ಮಾಡ್ತಾ ಇದೆ, ಇದೆಲ್ಲವನ್ನು ನಾವು ಇವತ್ತು ಚರ್ಚೆ ಮಾಡಬೇಕಾಗಿದೆ. ಅದರಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಯೋಗೇಶ್ ಮಾಸ್ಟರ್ ಅವರ ಪುಸ್ತಕ ನಾನು ಸಂಪೂರ್ಣವಾಗಿ ಓದೋಕ್ಕಾಗಿಲ್ಲ, ಯಾಕಂದರೆ ನಾನು ಪರೀಕ್ಷಾ ವಿಭಾಗದ ಒಂದು ಮುಖ್ಯಸ್ಥನಾಗಿ ತುಂಬ ಸ್ವಲ್ಪ ಬ್ಯುಸಿಯಾಗಿತ್ತು. ಕೆಲವು ಅಂಶಗಳನ್ನು ಮಾತ್ರ ನಾನು ಅಲ್ಲಿ ಕೆಲವು ನೋಟುಗಳನ್ನು ಮಾತ್ರ ಇಲ್ಲಿ ಮಾಡ್ಕೊಂಡು ಬಂದಿದ್ದೀನಿ. ಯಾಕಂದರೆ ಈಗ ಏನು ಇವತ್ತು ಅರಿವಿನ ಪ್ರವಾದಿ ನೋಡಿ, ಅದು ಆ ಪುಸ್ತಕದ ಒಂದು ಪದವೇ ಆ ಟೈಟಲ್ ಆಗಿದೆ ಅರಿವಿನ ಪ್ರವಾದಿ. ಇವತ್ತು ಅರಿವನ್ನು ಮೂಡಿಸುವಂಥ ಕೆಲಸವನ್ನು ಇವತ್ತು ಪ್ರವಾದಿಯವರು ಮಾಡಿದ್ದಾರೆ. ಅದನ್ನು ಇವತ್ತು ಇಸ್ಲಾಂ ಸಮಾಜ ಅದನ್ನು ಅರಿತುಕೊಳ್ಬೇಕಾಗಿದೆ, ಅದನ್ನೆಲ್ಲವನ್ನು ಪಾಲನೆಯನ್ನು ಮಾಡಬೇಕಾಗಿದೆ. ಅವನ್ನ ಪಾಲನೆಯನ್ನು ಮಾಡಿದಾಗ ಮಾತ್ರ ಈ ಕಾರ್ಯಕ್ರಮಗಳ ಯಶಸ್ಸನ್ನು ನಾವು ಕಾಣೋದಕ್ಕೆ ಸಾಧ್ಯ. ಯಾಕಂದರೆ ಪ್ರವಾದಿಯವರು ಭಾಳಷ್ಟು ಒಂದು ಅಂಶಗಳನ್ನು ಇಲ್ಲಿ ಹೇಳಿದ್ದಾರೆ. ಇಲ್ಲಿ ನೈತಿಕತೆ ಅಂದರೆ ಧಾರ್ಮಿಕತೆ ಅಂತೇಳಿ, ಮೊರಾಲಿಟಿ ಇವತ್ತು ಮೊರಾಲಿಟಿ ಅಂದರೆ ಒಂದು ಒಳ್ಳೆಯ ಸಂದೇಶ, ಒಳ್ಳೆಯ ಸಮಾಜವನ್ನು ಕಾಣು, ಒಳ್ಳೆಯ ನಾಗರಿಕನಾಗಿ ಬಾಳು, ಇದು ನೈತಿಕತೆ, ಇದನ್ನೇ ಧಾರ್ಮಿಕತೆ ಅಂತ ಪ್ರವಾದಿಯವರು ಹೇಳಿದ್ದಾರೆ. ಹಾಗಾಗಿ ಆ ಒಂದು ನೈತಿಕತೆಯನ್ನು ನಾವೆಲ್ಲರೂ ಕೂಡ ಬೆಳೆಸ್ಕೊಳ್ಬೇಕಾಗಿದೆ. ಇವತ್ತು ಸಮುದಾಯಗಳಂದರೆ ಇವತ್ತು ಯಾಕಂದರೆ ನಾವು ಭಾರತ ಸಮಾಜವನ್ನು ನಾವು ನೋಡ್ತಾ ಇದ್ದೀವಿ, ಯಾಕೆ ನಾವು ಇಷ್ಟೆಲ್ಲ ಒಬ್ಬಟ್ಟಾಗಿದ್ದೀವಿ ಅಂದರೆ ಇವತ್ತು ನಾವು ಒಂದು ಸೆಕ್ಯುಲರ್ ಸ್ಟೇಟಲ್ಲಿ ಇವತ್ತು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಡಿಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ. ಆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇವತ್ತು ನಮ್ಮೆಲ್ಲರನ್ನ ಇವತ್ತು ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇವತ್ತು ಒಂದು ಕಡೆ ಇವತ್ತು ಕೂಡಿಸಿದ್ದಾರೆ. ಇಲ್ಲದಿದ್ದರೆ ಇವತ್ತು ನಾವು ಎಂದೂ ಕೂಡ ನಾವು ಡೆಮಾಕ್ರಸಿ ಅಥವಾ ಸಮಾನತೆಯನ್ನು ನಾವು ಸಾಧಿಸೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಭಾರತದ ಒಂದು ಸೆಕ್ಯುಲರ್ ಸಮಾಜ, ಸಮಾಜವಾದಿ ಸಮಾಜವನ್ನು ಇವತ್ತು ಏನು ಕೊಟ್ಟಿದ್ದಾರೆ, ಇವತ್ತು ನಮ್ಮಲ್ಲಿ ಏನೆಲ್ಲ ಧರ್ಮೀಯರಿದ್ದಾರೆ, ಹಿಂದೂ ಇರ್ಬೋದು, ಇಸ್ಲಾಂ ಇರ್ಬೋದು, ಜೈನ್ ಇರ್ಬೋದು, ಪಾರ್ಸಿ ಇರ್ಬೋದು, ಕ್ರೈಸ್ತ ಇರ್ಬೋದು, ಎಲ್ಲ ಧರ್ಮೀಯರನ್ನು ನಾವು ಇವತ್ತು ಒಂದು ಕಡೆ ಅಂದರೆ ಎಲ್ಲರೂ ಒಂದೇ ಎನ್ನುವ ಹಂತದಲ್ಲಿ ಮತ್ತು ಈ ವಿಷಯದಲ್ಲಿ ಇವತ್ತು ಸ್ಟೇಟ್ ನ್ಯೂಟ್ರಲ್ ಅಂದರೆ ಅದು ತಟಸ್ಥವಾಗಿರಬೇಕಂತ ಹೇಳಿ ಒಂದು ಕಡೆ ಸಂವಿಧಾನ ಇರ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಯಾವುದೇ ಧರ್ಮವನ್ನು ತೆಗೆದುಕೊಂಡು ಕೂಡ ಕೊನೆಗೆ ಮಾನವೀಯ ಧರ್ಮನೇ ಶ್ರೇಷ್ಠ, ಮಾನವ ಕುಲವನ್ನು ಉಳಿಸುವಂಥ ಸಮಾಜದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡುವಂಥ ಕೆಲಸಗಳನ್ನು ಇವತ್ತು ನಾವೆಲ್ಲರೂ ಕೂಡ ಅಂದರೆ ಒಂದೇ ಧರ್ಮ ಅಲ್ಲ ಎಲ್ಲರೂ ಕೂಡ ಸೇರಿ ಅದನ್ನು ಮಾಡಬೇಕಾದಂಥ ಅಗತ್ಯತೆ ಇದೆ. ಅದರಲ್ಲಿ ವಿಶೇಷವಾಗಿ ಇವತ್ತು ಅರ್ಬನ್ ಸೊಸೈಟಿಗಳಲ್ಲಿ ಇವತ್ತು ನಾಗರಿಕ ಏನು ಇವತ್ತು ನಗರ ಸಮಾಜಗಳಲ್ಲಿ ಇವತ್ತು ನಾವು ಅದನ್ನು ಕಾಪಾಡಬೇಕಾಗಿದೆ. ಇವತ್ತು ನಾವು ನೋಡ್ತೀವಿ ಹಳ್ಳಿಗಳಲ್ಲಿ ಎಲ್ಲಿಯಲ್ಲಿ ಭೇದ ಭಾವಗಳು ಭಾಳ ಕಡಿಮೆ, ನಾವು ಎಲ್ಲ ಬೇರೆ ಬೇರೆ ನಾವು ಕ್ಯಾಸ್ಟ್ ನಾವು ನಮ್ಮ ಹಳ್ಳಿಯಲ್ಲಿದ್ದರೂ ಕೂಡ ನಾವು ಮುಸ್ಲಿಂ ಮನೆಗೆ ಹೋದ್ರೆ ಮಾವಾಡಿಯ ಅಂತ
ಸ್ಪರ್ಧೆ ಹುಡಿಯೇ ಅಂಡಾಳವನ್ನು ಸೇರಿ
ಸ್ಪರ್ಧೆ ಅನ್ನುವುದು ನಮ್ಮ ಜೊತೆಯಲ್ಲಿಯೇ ಬರ್ತದೆ. ನಮ್ಮ ಜೀವವನ್ನು ರೂಪುಗೊಳಿಸುವುದರಲ್ಲಿಯೇ ಸ್ಪರ್ಧೆ ಇದೆ. ಇನ್ನು ಆಹಾರ ತನಗೆ ಎಲ್ಲಿ ಸಿಗುವುದಿಲ್ಲವೋ ಅನ್ನುವ ಆತಂಕದಲ್ಲಿ ಈ ಪಶುತ್ವ ಮುಂದೆ ಬರ್ತದೆ. ಅದರಿಂದ ಬೇರೆಯವರಿಗೆ ಸಿಕ್ಕಿದ್ರೆ ಅಥವಾ ನನಗೆ ಸಿಗದೆ ಹೋದರೆ ಅನ್ನುವ ಆತಂಕ, ಅಸ್ತಿತ್ವದಲ್ಲಿ ಉಳಿಯುವ ಆತಂಕ, ನಾಶವಾಗಿ ಬಿಡುವ ಭಯ, ಇದೆಲ್ಲದರಿಂದ ವ್ಯಕ್ತಿಗಳು ಸ್ಪರ್ಧೆಯನ್ನು ಹೊತ್ತಾನೆ ಇರ್ತಾರೆ. ಇದು ಬಹಳ ಬಹಳ ಸಹಜವಾದ, ಇದು ಪ್ರವೃತ್ತಿ, ಪಶು ಪ್ರವೃತ್ತಿ. ಒಬ್ಬ ವ್ಯಕ್ತಿ ಸ್ವಾರ್ಥಿಯಾಗಿದ್ದಾನೆ ಅಂತಂದರೆ ಅದರಲ್ಲಿ ಏನೂ ಆಶ್ಚರ್ಯವಿಲ್ಲ. ಒಬ್ಬ ವ್ಯಕ್ತಿ ಧಾರಾಳವಾಗಿದ್ದಾನೆ, ಕರುಣೆ ತೋರಿಸ್ತಾ ಇದ್ದಾನೆ, ಔದಾರ್ಯವನ್ನು ತೋರಿಸ್ತಾ ಇದ್ದಾನೆ, ಹಂಚಿಕೊಳ್ತಾ ಇದ್ದಾನೆ ಅಂತಂದರೆ ಅಲ್ಲಿ ಪರಿಶ್ರಮ ಇದೆ, ಅವನ ಪರಿಶ್ರಮ ಇದೆ. ಅಲ್ಲಿ ಅವನು ಒಂದು ನೈತಿಕತೆಯನ್ನು ಅಭ್ಯಾಸ ಮಾಡಿದ್ದಾನೆ. ಅವನಿಗೊಂದು ಹಿನ್ನೆಲೆ ಇದೆ, ಅವನಿಗೊಂದು ಅಧ್ಯಯನ ಇದೆ, ಅವನಿಗೊಂದು ಅನುಭವ ಇದೆ, ಅವನಿಗೆ ಒಂದು ಅರಿವು ಇದೆ. ಇಂತಹ ಅರಿವನ್ನು ಸಂಪಾದಿಸಿಕೊಳ್ಳಲು ನಾವು ಪರಿಶ್ರಮ ಪಡಲೇಬೇಕು. ಸ್ವಾರ್ಥ ಅನ್ನುವುದು ಬಹಳ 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 ಸಹಜ. ಹಾಗಾಗಿ ಈ ಪಶು ಪ್ರವೃತ್ತಿಯಿಂದ ಹೊರಗಡೆ ಬಂದು ನಾವು ಮನುಷ್ಯರಾಗಿರುವವರು ಸಂಘ ಜೀವನದಲ್ಲಿ ಬದುಕಲಿಕ್ಕೆ ತುಂಬ ಅಗತ್ಯವಾಗಿ ಕೆಲವು ಪರಿಶ್ರಮವನ್ನು ಪಡಬೇಕಾಗ್ತದೆ. ಅಷ್ಟೇ ಅಲ್ಲ, ಕೆಲವು ಒಡಂಬಡಿಕೆಗಳನ್ನು ಮಾಡಿಕೊಳ್ಬೇಕಾಗ್ತದೆ. ನಾವು ಕೆಲವು ಟ್ರೀಟೀಸ್ಗೆ, ಸಂಧಾನಕ್ಕೆ, ಒಡಂಬಡಿಕೆಗೆ ನಾವು ಒಪ್ಪಿಕೊಳ್ಬೇಕಾಗ್ತದೆ. ಈ ಒಪ್ಪಿತವಾದ ಸಂವಿಧಾನ ನಾವು ಅದನ್ನು ಸ್ವೀಕರಿಸಿದ್ದೇವೆ ಮತ್ತು ನಮ್ಮನ್ನು ನಾವು ಅದಕ್ಕೆ ಸಮರ್ಪಿಸಿಕೊಂಡಿದ್ದೇವೆ. ಆ ಸಂವಿಧಾನದಲ್ಲಿ ಡೂಸ್ ಅಂಡ್ ಡೂಔಟ್ಸ್, ಈ ಎಲ್ಲ ಒಡಂಬಡಿಕೆಗಳು ಇವೆ. ಇದೇ ರೀತಿಯಲ್ಲಿ ಮನುಷ್ಯನದು ಲಿಖಿತವಾಗಿಯೋ ಅಲಿಖಿತವಾಗಿಯೋ, ಧಾರ್ಮಿಕವಾಗಿಯೋ ಆಧ್ಯಾತ್ಮಿಕವಾಗಿಯೋ, ಒಂದು ನೈತಿಕವಾಗಿರುವಂತಹ ಒಂದು ಒಡಂಬಡಿಕೆ ಇಲ್ಲದೇ ಹೋದ ಪಕ್ಷದಲ್ಲಿ ಅವನಲ್ಲಿರುವ ಪಶುತ್ವ ಮುನ್ನೆಲೆಗೆ ಬರ್ತಾ ಇದೆ. ಹಾಗಾಗಿ ಯಾರೇ ನಮ್ಮ ಸಮಾಜದಲ್ಲಿ ನಮ್ಮ ಜೊತೆಯಲ್ಲಿರುವವರು ಕ್ರೌರ್ಯವನ್ನು ತೋರಿಸ್ತಾ ಇದ್ದಾರೆ, ಅಸಹನೆಯನ್ನು ಪ್ರದರ್ಶಿಸ್ತಾ ಇದ್ದಾರೆ, ಸ್ಪರ್ಧೆಯಲ್ಲಿ ಇಳಿದಿದ್ದಾರೆ, ಮತ್ತೊಬ್ಬರಿಗಿಂತ ಮುಂದೆ ತಾನು ಹೋಗಬೇಕು ಅಹಂಕಾರವನ್ನು ಪ್ರದರ್ಶಿಸ್ತಾ ಇದ್ದಾರೆ ಅಂತಂದರೆ ನಾವು ಅವರನ್ನು ದೂರುವಷ್ಟಿಲ್ಲ. ಅವರಿಗೆ ನೈತಿಕ ತರಬೇತಿಯ ಕೊರತೆ ಇದೆ, ಅರಿವಿನ ಕೊರತೆ ಇದೆ. ನಾವು ರೋಗದ ವಿರುದ್ಧ ಹೋರಾಡಬೇಕೇ ಹೊರತು ರೋಗಿಯ ವಿರುದ್ಧ ಅಲ್ಲ. ನಾವು ಅವರನ್ನು ದೂಷಿಸ್ತಾ, ನಮ್ಮನ್ನು ದ್ವೇಷಿಸುವವರನ್ನು ಮತ್ತಷ್ಟು ದ್ವೇಷಿಸುತ್ತಾ ಈ ಕಂದಕಗಳನ್ನು ದೊಡ್ಡದು ಮಾಡ್ತಾ ಹೋಗ್ತೀವಿ. ನಾನು ನೋಡ್ತಾ ಇರ್ತೇನೆ ಅದೆಷ್ಟೋ ಜನ ಅವನು ಕೆಟ್ಟದಾಗಿ ಮಾತಾಡ್ತಾನೆ ಅಂತ ಹೇಳಿ ಇವರು ಮತ್ತೊಂದು ಪ್ರತ್ಯಾಸ್ತ್ರವನ್ನು ಹೊಂದ್ತಾರೆ. ನಮಗೆ ಬಬ್ರವಾಹನ ಪಿಕ್ಚರ್ ನೋಡಿರೋದಷ್ಟು ತಾನು ಸಾಮಾನ್ಯವಾಗಿ ಗೊತ್ತಿರುತ್ತದೆ. ತುಂಬ ದೊಡ್ಡ ಪುರಾಣಗಳೇನು ಓದಬೇಕಾಗಿಲ್ಲ. ಆಗ್ನೇಯಾಸ್ತ್ರ ಬಿಡ್ತಾನೆ ಅಂತಂದರೆ ಅವನು ವರುಣಾಸ್ತ್ರ ಬಿಡ್ತಾನೆ, ಬೆಂಕಿಯ ಬಾಣ ಬಿಟ್ಟರೆ ಇವನು ನೀರಿನ ಬಾಣ ಬಿಡ್ತಾನೆ. ಇಷ್ಟು ಸಿಂಪಲ್. ಬೆಂಕಿಗೆ ಬೆಂಕಿಯದೇ ಬಾಣ ಬಿಡಬಾರದು, ಇಟ್ಸ್ ಎ ಕಾಮನ್ ಸೆನ್ಸ್. ನಾವೇನು ಮಾಡ್ತೀವಿ, ಒಬ್ಬ ವ್ಯಕ್ತಿ ಕೆಟ್ಟದಾಗಿ ನಡ್ಕೊಳ್ತಾನೆ ಅವನು ಹಾಗಾಗ್ತಾನೆ, ಅವನು ಹಾಗೆ ಮಾಡ್ತಾನೆ, ನಾನು ಮಾಡಬಾರ್ದ? ನಾನು ಹಾಗೇನೆ ಮಾತಾಡ್ತೇನೆ. ಈಗ ನೋಡೋದವರು ನ್ಯೂಟ್ರಲ್ ಆಗಿರೋರು ಇರ್ತಾರೆ, ಇವನು ಕೊಳಗು ಮಾತ್ರ ಬೈತಾಯಿದ್ದಾನೆ, ಇವನು ಕೊಳಗು ಮಾತ್ರ ಬೈತಾಯಿದ್ದಾರೆ. ಯಾರ ಕೊಳಗು ಮಾತ್ರ ಹೆಚ್ಚು ಚೆನ್ನಾಗಿದೆ ಅಂತ ನಿರ್ಧಾರ ಮಾಡೋಕ್ಕಾಗತ್ತೆ ಇಲ್ಲಿ? ನಾವು ವಿತರ್ಕ ಭಾವನೆ, ಪ್ರತಿಪಕ್ಷ ಭಾವನ ಅಂತ ಪತಂಜಲಿ ಯೋಗ ಸೂತ್ರದಲ್ಲಿ ಹೇಳಿದ್ದಾರೆ. ಏನದು ವಿತರ್ಕ ಭಾವನೆ? ಯಾರು ಕೆಟ್ಟದನ್ನು ಮಾಡ್ತಾರೋ ಅಲ್ಲಿ ನೀವು ಒಳ್ಳೆಯದನ್ನು ಮಾಡಿ, ಕ್ರೌರ್ಯವನ್ನು ತೋರಿಸುವ ಜಾಗದಲ್ಲಿ ಕರುಣೆಯನ್ನು ತೋರಿಸಿ. ಇವನು ಒಂದು ಕ್ರೌರ್ಯಕ್ಕೆ ನೀವು ಮಹಾಕ್ರೌರ್ಯ ತೋರಿಸ್ತೀರಿ. ಫೇಸ್ಬುಕ್ಗಳಲ್ಲಿ ಗಮನಿಸ್ತಾ ಹೋಗಿ, ಯಾವುದೇ ಪಂಥದವರಾಗಿ ಗಮನಿಸಿ
ಅವರ ಭಾಷೆಗಳನ್ನು ಗಮನಿಸಿ. ಅವರು ಒಬ್ಬರಿಗೊಬ್ಬರು ಸವಾಲು ಎಸಿತಾ ಇರ್ತಾರೆ, ತೊಡೆ ತಟ್ತಾ ಇರ್ತಾರೆ. ಈ ಸವಾಲನ್ನು ಎಸೆಯುವಾಗ ಎದುರಾಳಿಯನ್ನ ಅವರು ಕೆಣಕ್ತಾ ಇರ್ತಾರೆ, ಪ್ರಚೋದಿಸ್ತಾ ಇರ್ತಾರೆ. ಬಾರದ ಮೇಲೆ ಇದಕ್ಕೆ ಇದು ಕೋಣ ಏನದು ಈ ಕೋಣ ಜೊತೆ ಕಾಳಗ ಮಾಡ್ತಾರೆ, ಒಂದು ಕೆಂಪು ಇದನ್ನ ಇಟ್ಟುಕೊಂಡು ಅದನ್ನ ಹಾಗೆ ಬಾ ಬಾ ಅಂತ ಕೇಳ್ತಾರೆ. ಬಂದು ಗುದುಬಿಟ್ರೆ ಅವನ ಮನೆಗೆ ಗುದುಬಿಟ್ಟ ಅಂತ ಹೇಳ್ತಾರೆ. ಅಲ್ಲಿ ಸಿಂಪತಿನ ನಿರೀಕ್ಷೆ ಮಾಡ್ತಾರೆ. ಇಂತಹದ್ದು ಮನುಷ್ಯನ ಗುಣವಾಗಿದೆ. ಇಂತಹ ಸಮಯದಲ್ಲಿ ಧರ್ಮಗಳು ಅಂತ ಬಂದದ್ದೇ ನಮಗೆ ಸರಿಯಾದ ದಾರಿಯಲ್ಲಿ ನಾವು ನಡೆಯುವುದಕ್ಕೆ, ಮನುಷ್ಯನ ಸಂಘ ಜೀವನವನ್ನು ಉದಾತ್ತಗೊಳಿಸಕ್ಕೆ, ಒಡಂಬಡಿಕೆಗಳನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಬದ್ಧರಾಗಿ ಅದನ್ನು ನಾವು ಸ್ವೀಕರಿಸಿ ಮತ್ತು ನಮ್ಮನ್ನು ಅದಕ್ಕೆ ಅರ್ಪಿಸಿಕೊಂಡು ನಾವೆಲ್ಲರೂ ಸಮಾನತೆಯಲ್ಲಿ ಭ್ರಾತೃತ್ವದಲ್ಲಿ ಚೆನ್ನಾಗಿ ಬಾಳಬೇಕು. ಇದರ ಅಗತ್ಯವಿಲ್ಲದೆ ಹೋಗಿದ್ದರೆ ಧರ್ಮಗಳು ಹುಟ್ಟುತ್ತಲೇ ಇರಲಿಲ್ಲ. ಧರ್ಮಗಳೆಲ್ಲವೂ ಆಯಾ ಕಾಲಘಟ್ಟದಲ್ಲಿ ನಡೆಯುತ್ತಿದ್ದಂತಹ ಅನಾಚಾರ, ದೌರ್ಜನ್ಯ ಇವುಗಳ ಒತ್ತಡದಿಂದಲೇ ಹುಟ್ಟು ಬಂದಿದೆ. ಯಾವುದನ್ನು ಮಾಡಬಾರ್ದು ಅದನ್ನೆಲ್ಲ ಮಾಡ್ತಾ ಇದ್ದಾಗಲೇ ಹೇಳೋದು ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಅಂತ. ಬಸವಣ್ಣನವರು ಕಳಬೇಡ ಕೊಲಬೇಡ ಹುಸಿ ನುಡಿಬೇಡ ಅಂತಂದ್ರೆ ಅವರ ಕಾಲದಲ್ಲಿ ಸಿಕ್ಕಾಪಟ್ಟೆ ಕಳ್ಳತನ ಮಾಡ್ತಾ ಇದ್ರು, ಸುಳ್ಳು ಹೇಳ್ತಾ ಇದ್ರು, ಅವರನ್ನ ಅವರು ಜನರಿಂದ ಬಣ್ಣಿಸ್ಕೊಳ್ತಾ ಇದ್ರು, ಇನ್ನೊಬ್ಬರನ್ನ ಬೈತಾ ಇದ್ರು. ಅಂತರಂಗ ಶುದ್ಧವೂ ಇಲ್ಲ, ಬಹಿರಂಗ ಶುದ್ಧವೂ ಇಲ್ಲ. ಆಚರಣೆಗಳಲ್ಲಿ ಮೈ ಮರೆತು ವಿಚಾರಗಳನ್ನು ಮರೆತು ಬಿಟ್ಟಿದ್ರು ಅಂತ. ಪಂಚಶೀಲವನ್ನ ಯಾತಕ್ಕೆ ಬುದ್ಧ ಬೋಧಿಸಿದ ಅಂತಂದ್ರೆ ಆಗಿನ ಕಾಲದಲ್ಲಿ ಅವುಗಳನ್ನೆಲ್ಲ ಅವರು ನೋಡ್ತಾರೆ. ಯಾವುದನ್ನ ಮಾಡಬೇಕು ಅಂತ ಹೇಳ್ತಾ ಇದ್ದಾರೋ ಅದರ ಅರ್ಥ ಅದನ್ನೆಲ್ಲ ಅವ್ರು ಮಾಡ್ತಾ ಇದ್ರು ಅಂತಂದ್ರೆ. ಧರ್ಮ ಎನ್ನುವುದು ದಾರಿಯ ಹೊರತು ಗುರಿ ಅಲ್ಲ ಅಂತ ನಾವು ಪದೇ ಪದೇ ನೆನಪಿಸ್ಕೊಳ್ಬೇಕು. ನಮ್ಮ ಆನಂದ, ನಮ್ಮ ಶಾಂತಿ, ನಮ್ಮ ನೆಮ್ಮದಿ, ಉದಾತ್ತವಾದ ಮನುಷ್ಯನ ಜೀವನ, ಅದನ್ನ ಧಾರ್ಮಿಕರು ಪಾರಮಾರ್ಥಿಕ ಅಂತಾರೆ, ಆಧ್ಯಾತ್ಮವಾದಿಗಳು ಅದನ್ನ ಮಹದಾನಂದ ಸಚ್ಚಿದಾನಂದ ಅಂತ ಹೇಳ್ತಾರೆ. ಈ ಒಂದು ಯಾವುದೇ ಪರಿಕಲ್ಪನೆಯ ಪರಿಭಾಷೆಗಳನ್ನು ಉಪಯೋಗಿಸಿದರೂ ಮನುಷ್ಯ ತನ್ನ ಉನ್ನತ ಜೀವನವನ್ನು ನಡೆಸಲಿಕ್ಕೆ ಇವುಗಳೆಲ್ಲ ಬಂದಿದೆ. ಅನಾಗರಿಕ ಕಾಲದ ಅರಬ್ಬನ್ನ, ಅರಬ್ ದೇಶವನ್ನ, ಅಲ್ಲಿನ ಅಂತರ್ ಸಂಘರ್ಷಗಳನ್ನ, ಅಲ್ಲಿನ ಎಲ್ಲ ರೀತಿಯ ಕೊಳಕುಗಳನ್ನ ಅಂತಹ ಸಮಯದಲ್ಲಿ ಇವರಿಗೆ ಅರ್ಥವಾಗಿದ್ದು ತಮ್ಮ ಅರಿವನ್ನ ಅಲ್ಲಿ ಅವರಿಗೆ ಧಾರೆ ಇಡಬೇಕೆನ್ನುವ ಅಗತ್ಯವನ್ನು ಕಂಡು ಬಂದರು. ನಾನು ಯಾರು ನಿಜವಾದ ಸಮಾಜದ ಕಾಳಜಿ ಉಳ್ಳವರು ಅಂತ ಅಂದರೆ ಭೂತದ ಬಗ್ಗೆ ಅಂದರೆ ಭೂತಕಾಲದ ಬಗ್ಗೆ ಜ್ಞಾನ ಇಟ್ಕೊಂಡು ಮತ್ತೆ ಅದರಲ್ಲಾಗಿರುವ ತಪ್ಪುಗಳನ್ನು ಗುರುತಿಸಲು ಸಾಧ್ಯವಾಗುವವರು. ಭೂತಕಾಲದಲ್ಲಿ ತಪ್ಪುಗಳಾಗಿವೆ, ನಮ್ಮ ಅಪ್ಪ ಮಾಡ್ತಾ ಇದ್ದ, ನಮ್ಮ ಅಮ್ಮ ಮಾಡ್ತಾ ಇದ್ರು, ನಮ್ಮ ಅಜ್ಜಿ ಮಾಡ್ತಾ ಇದ್ರು ಅಂತ ಆ ತಪ್ಪುಗಳನ್ನೇ ಮುಂದುವರಿಸಿಕೊಂಡು ಬರೋದಲ್ಲ. ಯಾರೇ ಆಗಿರಲಿ ತಪ್ಪು ಮಾಡಿದರೆ ಅದು ತಪ್ಪು ಅಂತ ಗೊತ್ತಾದ ಮೇಲೆ ಸ್ವಗೋತ್ರ ಪ್ರೇಮವಿಲ್ಲದೆ ಅದನ್ನು ನಾವು ಖಂಡಿಸಲೇಬೇಕು. ನಮ್ಮ ಅಪ್ಪ, ನನ್ನ ಜಾತಿ, ನನ್ನ ಧರ್ಮ ಇವರು ಮಾಡ್ತಾ ಇದ್ರು ಅಂತ ಹೇಳಿ ನಾನು ಎಷ್ಟೊತ್ತಡೆ ನೀವು ಗಮನಿಸ್ತೀರ, ಯಾಕೆ ಇದನ್ನು ಮಾಡ್ತಾ ಇದ್ದೀರ ಅಂತ ಕೇಳಿದ್ರೆ ಯಾಕೋ ಗೊತ್ತಿಲ್ಲ ನಮ್ಮ ಹಿರಿಯರು ಮಾಡ್ಕೊಂಡು ಬರ್ತಾ ಇದ್ರು. ಇದನ್ನ ಪ್ರವಾದಿಯವರು ಬಹಳ ಸ್ಪಷ್ಟವಾಗಿ ನಿರಾಕರಿಸ್ತಾರೆ. ಸ್ವಗೋತ್ರ ಪ್ರೇಮವನ್ನು ಬಿಟ್ಬಿಡಿ, ಸತ್ಯವನ್ನು ಕಂಡುಕೊಳ್ಳಿ, ಸತ್ಯಕ್ಕೆ ವಿಶ್ವಾಸಿಗಳಾಗಿ. ಈ ಭೂತವನ್ನ ಗಮನಿಸಿ, ಭೂತದ ಜ್ಞಾನ ಮತ್ತು ಅದರ ತಪ್ಪುಗಳನ್ನು ಸರಿಪಡಿಸುವ ದಿಕ್ಕಿನಲ್ಲಿ ಕೆಲಸ ಮಾಡುವವರು ಸಮಾಜದ ನಿಜವಾದ ಕಾಳಜಿ ಉಳ್ಳವರು. ಹಾಗೆಯೇ ವರ್ತಮಾನದಲ್ಲಿ ಆ ತಪ್ಪುಗಳನ್ನು ಮಾಡದೆ ಮಾದರಿಯಾಗಿ ಬದುಕುವವರು. ಆ ತಪ್ಪುಗಳಾಗಿದೆ ತಾನೆ, ಆ ತಪ್ಪುಗಳಲ್ಲದೆ ನಾವು ಮಾದರಿಯಾಗಿ ಬದುಕುವವರು. ಒಂದು ವೇಳೆ ಪ್ರವಾದಿ ಮೊಹಮ್ಮದ್ ಅವರು ನಮ್ಮ ತಾತನ ಕಾಲದಲ್ಲಿ, ಮುತ್ತಾತನ ಕಾಲದಲ್ಲಿ ಆ ಕಾಮಣ್ಣ ಮಂದಿರದಲ್ಲಿ ನೂರಾರು ವಿಗ್ರಹಗಳನ್ನ ಪೂಜೆ ಮಾಡ್ತಾ ಇದ್ರಿಂದ ಅವರು ವಿಗ್ರಹಗಳನ್ನ ಪೂಜೆ ಮಾಡಿಕೊಂಡು ಅಲ್ಲಿನ ಊರುಗಳಲ್ಲಿ ಬಡ್ಡಿ ದಂಧೆಗಳನ್ನ ಮಾಡಿಕೊಂಡು ಬರೋರ ರಕ್ತಗಳನ್ನ ಹೀರ್ತಾ ಇದ್ರು. ಆ ಬಡ್ಡಿ ದಂಧೆ ಇವರು ವ್ಯಾಪಾರಿಗಳಾಗಿರೋದ್ರಿಂದ ಆ ಬಡ್ಡಿ ದಂಧೆಯನ್ನ ಇವರು ಮುಂದುವರಿಸಿಕೊಂಡು ಅಲ್ಲಿ ಪ್ರತಿಕಾರ ಅಂತ ಅನ್ನೋದು ಅವರ ರಕ್ತ ಗುಣ. ಆ
ಅರಬರಲ್ಲಿ ಪ್ರತೀಕಾರ ಅಂತ ಅನ್ನೋದು ರಕ್ತಗುಣ. ಅವ್ರ ಅಪ್ಪನ ಕೊಂದು ಅಂತಂದ್ರೆ ಇವರು ಯಾರನ್ನು ಬಿಡೋದಿಲ್ಲ, ಅವರು ಕೊಂದಾಕಿಸ್ತಾರೆ. ಅಂತಹ ಪ್ರತೀಕಾರವನ್ನ ಬಿಟ್ಟು ಇವರು ಬರ್ತಾರೆ, ಬಡ್ಡಿಯನ್ನು ನಿಷೇಧಿಸ್ತಾರೆ, ವಿಗ್ರಹರಾದರೆ ಅದನ್ನು ತಡೀತಾರೆ. ಒಂದು ವೇಳೆ ಪ್ರವಾದಿಯವರು ಅವರ ಪೂರ್ವಜರ ಅಂದರೆ ಅವರ ಹಿರಿಕರ ಅವರ ನಾಡಿನ ಹಿರಿಕರು ಮಾಡ್ತಿರೋದನ್ನೇ ನಾನು ಮಾಡ್ಕೊಂಡು ಹೋಗ್ತೀನಿ ತಂದಿದ್ದಿದ್ರೆ ಅವರಿಗೆ ಕಷ್ಟವೇ ಇರ್ತಿರಲಿಲ್ಲ, ತುಂಬ ಸುಖವಾಗಿ ಬದುಕಬಹುದಾಗಿತ್ತು. ಆದರೆ ನನಗೆ ಪ್ರವಾದಿಗಳು ಬರ್ತಿರಲಿಲ್ಲ. ಬಸವಣ್ಣನೇನಾದರೂ ನನ್ನ ಅಪ್ಪ ನೆಟ್ಟಿದ್ದ ಆಲದ ಮರ ಅಂತ ಹೇಳಿ ಅಲ್ಲಿನ ಸಂಪ್ರದಾಯಗಳಿಗೆ ನೇಣ ಹಾಕೊಂಡಿದ್ದಿದ್ರೆ ನಮ್ಮ ಕಲ್ಯಾಣದಲ್ಲಿ ಬಸವ ಎಂಬುವ ಒಂದು ಅರಿವೇ ನಮಗೆ ದಕ್ಕಿರಲಿಲ್ಲ. ಅವರೆಲ್ಲರೂ ಸ್ವಲೋಕ ಪ್ರೇಮವಿಲ್ಲದೆ ಇವತ್ತು ದೂರ ನಮಗೆ ಮಾದರಿಗಳಾಗಿದ್ದಾರೆ, ಅರಿವಾಗಿ ನಮ್ಮ ಎದೆಗಳಿಗೆ ಉಳ್ಕೊಳ್ತಾ ಇದ್ದಾರೆ. ಇನ್ನು ಮೂರನೆಯದು ಭವಿಷ್ಯದಲ್ಲಿ ಹೇಗೆ ಬಾಳಬೇಕು, ಆಗೋಯ್ತು ಅದನ್ನು ಖಂಡಿಸಿದ್ವಿ, ಅದನ್ನು ಗುರುತಿಸಿದ್ವಿ, ಈಗ ಭವಿಷ್ಯದಲ್ಲಿ ಈಗ ನಾವು ಅದನ್ನು ಮಾದರಿಯಾಗಿ ಬದುಕ್ತಾ ಇದ್ದೀವಿ, ಇನ್ನು ಮುಂದೆ ಏನು ಹೇಗೆ ಬದುಕಬೇಕು ಅಂತ ಹೇಳಿ ಸೂತ್ರಗಳನ್ನು ಯೋಜನೆಗಳನ್ನು ರೂಪಿಸುವಂತಹ ದೂರದೃಷ್ಟಿ ಇರುವವರು ಈ ಸಮಾಜದ ಬಗ್ಗೆ ನಿಜವಾದ ಕಾಳಜಿ ಇರುವವರು. ಈ ಮೂರು ಅಂಶಗಳನ್ನು ನಾನು ಬಹಳ ಆಸಕ್ತಿಯಿಂದ ಪ್ರವಾದಿ ಮುಹಮ್ಮದರಲ್ಲಿ ಗುರುತಿಸಿದೆ. ಈ ಒಂದು ಐದು ವಿಷಯಗಳು ಯಾರಿಗೆ ಸಮಾಜದ ಬಗ್ಗೆ ಕಾಳಜಿ ಜೀವಪರವಾಗಿರ್ತದೆ, ಅಸಮಾನತೆ ಇಲ್ಲದ ಸಮಸಮಾಜವನ್ನು ಮಾನವ ಘನತೆಯ ಹಕ್ಕನ್ನು ಎತ್ತಿ ಹಿಡಿಯಲಿಕ್ಕೆ ಸಾಧ್ಯವಾಗುತ್ತೆ ಅನ್ನೋದಕ್ಕೆ ಒಂದು ಒಳ್ಳೆಯ ಐದು ಸೂತ್ರಗಳನ್ನು ನಾನು ನಿಮ್ಮ ಗಮನಕ್ಕೆ ತರ್ತೇನೆ. ಅದು ಯಾವುದು ಅಂತಂದರೆ, ಮೊದಲನೇದು ನೈತಿಕತೆಯ ಬಗ್ಗೆ. ನೈತಿಕತೆ, ಈ ನೈತಿಕತೆಯ ನಂತರ ಮಕ್ಕಳ ಬಗ್ಗೆ ಅವರಿಗೆ ಕಾಳಜಿ ಇರಬೇಕು. ಮೊದಲು ನೈತಿಕತೆಯ ಬಗ್ಗೆ ಕಾಳಜಿ, ಎರಡನೇದು ಮಕ್ಕಳ ಬಗ್ಗೆ ಕಾಳಜಿ. ಯಾಕೆಂದರೆ ನಾವು ಮರೆಯೋದು ಬೇಡ, ಮಕ್ಕಳೇ ಇನ್ನು ಒಂದು 10 ವರ್ಷಕ್ಕೆ ವಯಸ್ಕರಾಗ್ತಾರೆ. ಅವರು ಈಗ ನಾವು ಹೇಗೆ ಅವರನ್ನು ರೂಪಿಸ್ತೀವೋ, ಹೇಗೆ ಅವರನ್ನು ಉಪಚರಿಸ್ತೀವೋ, ಅವರು ನಮಗೆ ಅರಿವಿಲ್ಲದಂತೆ ತಮಗೆ ಅರಿವಿಲ್ಲದಂತೆ ನಮ್ಮ ಗುಣಗಳನ್ನು ನಡವಳಿಕೆಗಳನ್ನು ತಮ್ಮದಾಗಿಸ್ಕೊಂಡು ಮುಂದಕ್ಕೆ ಹೋಗ್ತಾರೆ. ಪ್ರವಾದಿ ಮೊಹಮ್ಮದರು ನೈತಿಕತೆಯ ಬಗ್ಗೆ ಅತ್ಯಂತ ಎಚ್ಚರಿಕೆಯಿಂದ ಸ್ಪಷ್ಟವಾಗಿ ಬಹಳ ಸ್ಪಷ್ಟವಾಗಿ ತಮ್ಮ ಮಾತುಗಳಲ್ಲಿ ಮತ್ತು ಕುರಾನಲ್ಲಿ ತಮ್ಮ ಜೀವನದ ನಡವಳಿಕೆಗಳಲ್ಲಿ ತೋರಿಸ್ತಾ ಬಂದರು. ಹಾಗೆಯೇ ನನ್ನ ಇತಿಮಿತಿಯ ವಿಶ್ವದ ಎಲ್ಲ ಧಾರ್ಮಿಕ ಗ್ರಂಥಗಳಲ್ಲಿ ನಾನು ಗಮನಿಸಿರುವ ಹಾಗೆ ಬೇರೆಯವರೆಲ್ಲರನ್ನು ಮಕ್ಕಳಿಗೆ ಹೇಳ್ತಾರೆ ದೊಡ್ಡವರೆಲ್ಲ ಹೇಗೆ ನೋಡ್ಕೊಳ್ಬೇಕು ಅಂತ. ಆದರೆ ಪ್ರವಾದಿ ಮೊಹಮ್ಮದರು ದೊಡ್ಡವರಿಗೆ ಹೇಳಿಕೊಡ್ತಾರೆ ಮಕ್ಕಳನ್ನ ಹೇಗೆ ನೋಡ್ಕೊಳ್ಬೇಕು. ಇದೊಂದು ಅವರ ದೂರದೃಷ್ಟಿತ್ವಕ್ಕೆ ಅತ್ಯಂತ ಉತ್ತಮವಾದ ಉದಾಹರಣೆಯಾಗಿದೆ. ಅವರು ಮುಂದಿನ ಪೀಳಿಗೆಯ ಬಗ್ಗೆ ಹೊಂದಿರುವ ಕಾಳಜಿಯನ್ನ ನಾನು ಸ್ಪಷ್ಟವಾಗಿ ಗುರುತಿಸುವುದೇ ಈ ವಿಷಯದಲ್ಲಿ ಮಕ್ಕಳ ಬಗ್ಗೆ ಅವರಿಗಿರುವಂತಹ ಕಾಳಜಿ. ಮುಂದೆ ಪರಿಸರದ ವಿಷಯದಲ್ಲಿ, ಪರಿಸರದಲ್ಲಿ ನೀರನ್ನು ಕಾಪಾಡುವ ವಿಷಯದಲ್ಲಿ, ಮರಗಳನ್ನು ಕಾಪಾಡುವ ವಿಷಯದಲ್ಲಿ ಯುದ್ಧಕ್ಕೆ ಮುಂದಾದರೂ ಕೂಡ ಪರಿಸರ ಪ್ರಜ್ಞೆ ಅವರಲ್ಲಿ ಜಾಗೃತವಾಗಿತ್ತು. ಎಷ್ಟರ ಮಟ್ಟಿಗೆ ಸೂಕ್ಷ್ಮತೆ ಇದೆ ಅಂತಂದರೆ ಎಲ್ಲಿ ಮೂತ್ರ ವಿಸರ್ಜನೆ ಮಾಡಬಾರದು ಪರಿಸರದಲ್ಲಿ ಅನ್ನುವುದನ್ನು ಕೂಡ ಸ್ಪಷ್ಟವಾಗಿ ಅವರು ಉಲ್ಲೇಖಿಸುತ್ತಾರೆ. ಅದೇ ರೀತಿಯಲ್ಲಿ ಇನ್ನೂ ಒಂದು ನಾಲ್ಕನೆಯ ಅಂಶ ಪ್ರಚೋದನೆ ಮತ್ತು ಪ್ರತಿಕ್ರಿಯೆ, ಇವುಗಳಿಂದ ರೂಪುಗೊಳ್ಳುವಂತಹ ನಮ್ಮ ವರ್ತನೆಗಳ ಬಗ್ಗೆ ಎಚ್ಚರಿಕೆಯನ್ನು ಹೊಂದುವುದು. ಇದು ಈ ಸಮಾಜದ ಬಗ್ಗೆ ಮೊದಲು ತಾನು ಮತ್ತು ತನ್ನ ಕುಟುಂಬ, ಕುಟುಂಬದ ವಿಸ್ತೃತ ಭಾಗ ದೊಡ್ಡ ಭಾಗ ಸಮಾಜ, ಈ ಮೂರರಲ್ಲಿಯೂ ಕೂಡ ನನ್ನ ಮನಸ್ಥಿತಿ, ಸಂಕಲಿತವಾಗಿರುವಂತಹ ಸಮಾಜದ ಮನಸ್ಥಿತಿ ಮತ್ತು ಇವುಗಳ ನಡುವೆ ನಡೆಯಬೇಕಾಗಿರುವಂತಹ ಒಡಂಬಡಿಕೆಗಳು, ನೆರೆಯವರನ್ನು ಹೇಗೆ ನಾವು ನೋಡ್ಕೊಳ್ಬೇಕು, ಅಪರಿಚಿತರಾದರೂ ನಾವು ಹೇಗೆ ಅವರನ್ನು ಸತ್ಕರಿಸಬೇಕು, ಈ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ನಾವು ಮಾಡಲೇಬೇಕು, ಇದೊಂದು ಒಡಂಬಡಿಕೆ, ಆ ರೀತಿಯಲ್ಲಿ ಅದನ್ನು ಮಾಡಿರುವಂಥದ್ದು. ಮತ್ತೆ ಇನ್ನೊಂದು ಬಹಳ ಮುಖ್ಯವಾಗಿ ಮನಸ್ಸಿನ ಮತ್ತು ಹೃದಯದ ಆರೋಗ್ಯದ ಬಗ್ಗೆ,
ನಮ್ಮ ಮನಸ್ಸನ್ನು ಹೇಗಿಟ್ಟುಕೊಳ್ಬೇಕು, ನಮ್ಮ ಹೃದಯವನ್ನು ಹೇಗಿಟ್ಟುಕೊಳ್ಬೇಕು, ಭಾವನೆಗಳು ಈ ಎಲ್ಲ ರೀತಿಗಳಲ್ಲಿ ಕುರಾನಲ್ಲಿ ತಾಯಿಯಾದವಳು ತನ್ನ ಎದೆ ಹಾಲನ್ನು ಎಷ್ಟು ಕಾಲ ಉಣಿಸಬೇಕು ಅಂತ ಅನ್ನೋದು ಕೂಡ ಸ್ಪಷ್ಟ. ಹೀಗೆ ಪ್ರತಿಯೊಂದರ ಬಗ್ಗೆಯೂ ನಿರ್ದಿಷ್ಟವಾಗಿ ಸ್ಪಷ್ಟವಾಗಿ ಆರೋಗ್ಯವನ್ನು ಶುಚಿತ್ವವನ್ನು ಒಳಗು ಅಂತರಂಗದ ಶುದ್ಧಿ ಮತ್ತು ಬಹಿರಂಗದ ಶುದ್ಧಿ ಈ ಎರಡನ್ನೂ ಮಾಡಿಕೊಂಡು ಹೋಗುವಂತಹ ಬಗೆಯನ್ನು ಪ್ರವಾದಿ ಮೊಹಮ್ಮದರು ಕೊಡುವ ಮೂಲಕ ಸಮಾಜದ ಶಿಲ್ಪಿಯಾಗಿ ನನಗೆ ಕಾಣಿಸ್ತಾ ಬರ್ತದೆ. ಈ ಒಂದು ವಿಷಯ ಅವರು ನಾನು ಆಗಲೇ ಹೇಳಿದಂತೆ ಅವರು ಏನೋ ಮಾಡಬಹುದಾಗಿತ್ತು, ಅವ್ರು ಹೇಗೋ ಇರಬಹುದಾಗಿತ್ತು, ಬರೀ ಸ್ವಹಿತಾಸಕ್ತಿಯನ್ನು ಅವರು ಏನಾದರೂ ಗಮನಿಸಿದ್ದಾರೆ. ನಚಿಕೇತ ಕಠೋಪನಿಷತ್ತಿನಲ್ಲಿ ನಚಿಕೇತ ಯಮನ ಹತ್ರ ಹೋಗ್ತಾರೆ. ಯಮನ ಹತ್ರ ಹೋದಾಗ ಯಮನ ಅವನಿಗೆ ಗೊತ್ತಾಗಬೇಕಾಗಿದ್ದು ಜೀವನ್ ಮರಣಗಳ ರಹಸ್ಯ ಸತ್ಯವನ್ನು ತಿಳಿದುಕೊಳ್ಳೋದಕ್ಕೆ ಅವನು ಹೋಗ್ತಾನೆ. ಯಮನ ಹೇಳ್ತಾನೆ, ಬೇಡ ಅವೆಲ್ಲ ನಿಮಗೆ ತುಂಬ ದೊಡ್ಡದು, ನಿನಗೆ ಸುಖ ಭೋಗ ವೈಭೋಗ ಇವುಗಳನ್ನೆಲ್ಲ ತಗೋ, ಅವನು ಅದನ್ನೆಲ್ಲ ನಿರಾಕರಿಸ್ತಾನೆ. ಶ್ರೇಯಶ್ಚ ಪ್ರೇಯಶ್ಚ ಮನುಶ್ಚ ಮೇತಸ್ತೌ ಸಂಪರಿತ್ಯಾ ವಿನಕ್ತಿ ಧೀರಃ ಶ್ರೇಯೋಗಿ ಧೀರೋಗಿ ಪ್ರೇಯಸೋರುಣೀತೇ ಪ್ರೇಯೋ ಮಂದೋ ಯೋಗಕ್ಷೇಮ ಧೃಣೀತೇ. ಶ್ರೇಯಸ್ಸು ಮತ್ತು ಪ್ರೇಯಸ್ಸು ಎರಡು ಒಟ್ಟಾಗಿ ಎದುರುಗಡೆಗೆ ಬಂದಾಗ ಅವರು ಆಯ್ದುಕೊಳ್ಳುವುದು ತನ್ನ ಒಬ್ಬನ ಶ್ರೇಯಸ್ಸನ್ನಲ್ಲ, ಎಲ್ಲರ ಶ್ರೇಯಸ್ಸನ್ನ ತಾನು ಕಂಡುಕೊಳ್ಳುವ ಸತ್ಯವನ್ನು ಹಂಚಿಕೊಳ್ಳುವುದರ ಮೂಲಕ ನಚಿಕೇತ ಅದನ್ನು ಆಯ್ದುಕೊಳ್ತಾನೆ. ಪ್ರವಾದ ಮೊಹಮ್ಮದರು ಕೂಡ ಆ ರೀತಿಯಲ್ಲಿ ಬದುಕಿದವರು, ಮಾದರಿಯಾಗಿ ನಿಂತವರು. ಕುರಾನ್ ಒಂದು ಗೈಡ್ ಅಂತ ತಿಳ್ಕೊಳ್ಳೋಣ, ಮಾರ್ಗದರ್ಶಿ ಸೂತ್ರಗಳು. ಪ್ರವಾದಿ ಮೊಹಮ್ಮದರು ಒಂದು ಮಾದರಿ, ಹೇಗೆ ಅದನ್ನು ಬದುಕಿ ಸಾಧಿಸಿ ತೋರಿಸಿಕೊಳ್ಳ. ಇಷ್ಟು ಹೇಳಿ ನಾನು ನನ್ನ ಮಾತನ್ನು ಮುಗಿಸುವ ಮುನ್ನ ಒಂದು ಸಣ್ಣ ಸೂಕ್ಷ್ಮ ವಿಷಯವ ಒಂದು ನಿಮ್ಮ ಗಮನಕ್ಕೆ ತಂದು ಮುಗಿಸ್ತೀನಿ. ಅದೇನಂತಂದರೆ ನಮ್ಮ ಕೊಡುಕೊಳ್ಳಬೇಕು ಇಸ್ಲಾಂ ಮತ್ತು ಈಗಿನ ಇಲ್ಲಿನ ಭಾಗದ ಜನರಿಗೆ ನಾನು ಅದನ್ನು ವಿಶೇಷವಾಗಿ ದಕ್ಷಿಣ ಕನ್ನಡದವರಿಗೆ ಹೇಳೋ ಹಾಗೆ ಹೇಳುವ ಅಗತ್ಯ ಏನಿಲ್ಲ. ಇಸ್ಲಾಂ ಮತ್ತು ಹಿಂದೂ ಸಂಬಂಧ ಕೊಡುಕೊಳ್ಳುವಿಕೆ ಸಾಂಸ್ಕೃತಿಕವಾಗಿ ಸಾಹಿತ್ಯಿಕವಾಗಿ ಭಾಷಿಕವಾಗಿ ಊಟದ ವಿಷಯದಲ್ಲಿ ಉಡುಗೆ ತೊಡುಗೆಗಳ ವಿಷಯದಲ್ಲಿ ಎಲ್ಲ ವಿಷಯದಲ್ಲಿಯೂ ಇಲ್ಲಿ ಅದು ನೀವು ನನಗೆ ಹೇಳುವಷ್ಟರ ಮಟ್ಟಿಗೆ ನಿಮ್ಮ ಅನುಭವ ನಿಮ್ಮ ಜೀವನ ನಿಮಗೆ ಗೊತ್ತಿದೆ. ದಕ್ಷಿಣ ಕನ್ನಡವರಿಗೆ ಹೇಳಬೇಕಾಗಬಹುದು, ನಿಮಗೆ ಗೊತ್ತಿಲ್ಲ. ಆದರೆ ಒಂದು ಸುಂದರವಾದ ವಿಷಯ ಏನು ಅಂತಂದರೆ, ಆಸ್ ಅನ್ ಆರ್ಟಿಸ್ಟ್ ನಾನು ಗಮನಿಸಿದ್ದು ಕರ್ನಾಟಕದಲ್ಲಿ ಒಂದು ಬಹಳ ಪ್ರಖ್ಯಾತವಾದಂತಹ ಒಂದು ರಾಗ ಇದೆ, ಅದು ಸಿಂಧು ಭೈರವಿಯಿಂದ ವೆಂಕಟಾಚಲಿ ಪಂಕಜ ಈ ರಾಗ ತುಂಬ ಭಕ್ತಿ ಭಾವುಕವಾಗಿರುವಂತಹ ರಾಗ. ಎಲ್ಲ ದೇವಸ್ಥಾನಗಳಲ್ಲಿ ಎಲ್ಲ ಡಾನ್ಸ್ ಪ್ರೋಗ್ರಾಮ್ಗಳಲ್ಲಿ ಎಲ್ಲ ದೇವರುಗಳ ಭಕ್ತಿ ಗೀತೆಗಳಲ್ಲೆಲ್ಲ ಈ ರಾಗವನ್ನು ನಾವು ಗಮನಿಸ್ತೇವೆ. ಈ ಸುಂದರವಾದ ರಾಗ ಬಂದಿದ್ದು ಅರೇಬಿಯಾದ ನಾಥಗಳಿಂದ. ಅರೇಬಿಯಾದಲ್ಲಿ ಈ ಮೊಹಮ್ಮದರನ್ನು ಸ್ತುತಿಸುವಂತಹ ಗೀತೆಗಳು ಅದನ್ನು ನಾಥ್ ಅಂತ ಹೇಳ್ತಾರೆ. ಅಲ್ಲಿಂದ ಮಸೀದಿಗಳಿಂದ ನಮ್ಮ ಮಂದಿರಕ್ಕೆ ಬಂದಿರುವುದು ಈ ನಾಥ್ ಸಿಂಧು ಭೈರವಿ ರಾಗ. ಇದೇ ರಾಗದಲ್ಲಿ ಪ್ರವಾದಿ ಮೊಹಮ್ಮದರ ಬಗ್ಗೆ ಒಂದು ನನ್ನ ಗೀತೆ ಇದೆ. ಅದು ತುಂಬ ದೊಡ್ಡದು, ಒಂದು ಡಜನ್ ಪ್ಯಾರಗಳಿದೆ. ನಾನು ಎರಡು ಸಾಲುಗಳನ್ನು ಹಾಡಿಟ್ಟು ನಿಮಗೆ ಅದರ ಒಂದು ರುಚಿ ಹತ್ತಿಸಲಿಕ್ಕೆ ಇಷ್ಟಪಡ್ತೇನೆ. ಮಾಮದರೆಂಬ ಪ್ರವಾದಿ
ಎಮ್ಮೊಲಗಿನ ನೀತಿಯಾಗಿ ಅಲ್ಲಾಹನ ಅರಿಯದ ಈ ಮತಿಗೆ ಅರಿವ ನೀಡುವ ಹಿರಿದೊಂದಿ ಅಲ್ಲಾಹನ ಅರಿಯದ ಈ ಮತಿಗೆ ಅರಿವ ನೀಡುವ ಹಿರಿದೊಂದಿ ಮಹಮ್ಮದರೆಂಬ ಪ್ರವಾದಿ ಅವರ ಬಾಳದು ಒಲವ ನಿಲ್ಲುವುದು ಮಮತೆಯ ಬೆಚ್ಚಲಿ ಬೆಚ್ಚಲಿ ಅವರ ಬಾಳದು ಒಲವ ನಿಲ್ಲುವುದು ಮಮತೆಯ ಬೆಚ್ಚಲಿ ಬೆಚ್ಚಲಿ ಜಗದ ವ್ಯವಹಾರ ಹಾಗೆ ಗುಡ ಮೇಲು ಜಗದ ವ್ಯವಹಾರ ಹಾಗೆ ಗುಡ ಮೇಲು ನಿಜದ ತಕ್ಕಡಿಯ ಹಿಡಿದ ವ್ಯಾಪಾರಿ ಮಹಮ್ಮದರೆಂಬ ಪ್ರವಾದಿ ಎಂಬ ನೀತಿಯಾಗಿ ಅಲ್ಲಾಹನ ಅರಿಯದ ಈ ಮತಿಗೆ ಅರಿವ ನೀಡಿದ ಮಹಮ್ಮದರೆಂಬ ಪ್ರವಾದಿ ಅಂಗಳದಲ್ಲಿ ತಾವನಾದರಾದರೂ ಅಂಗಳದಲ್ಲಿ ತಾವನಾದರಾದರೂ ಅಧೀರ ಅನಾಥರಿಗೆಲ್ಲ ನಾಥರು ಅಧೀರ ಅನಾಥರಿಗೆಲ್ಲ ನಾಥರು ಅದೆನಿತು ಅನುಕಂಪ ಅವರಿಗೆ ಕೂಡಲಿ ಅದೆನಿತು ಅನುಕಂಪ ಅವರಿಗೆ ಕೂಡಲಿ ಅನುರಾಗಿಯ ಅನಂತದ ಕಾರುಣ್ಯದಲ್ಲಿ ಅನುರಾಗಿ ಅನಂತದ ಕಾರುಣ್ಯದಲ್ಲಿ ಮಹಮ್ಮದರೆಂಬ ಪರಾದಿ ಎಮ್ಮೊಲಗಿನ ನೀತಿಯಾಗಿ ಅಲ್ಲಾಹನ ಅರಿಯದ ಈ ಮತಿಗೆ ಅರಿವ ನೀಡುವ ಹಿರಿದೊಂದಿ ಮಹಮ್ಮದರೆಂಬ ಪ್ರವಾದಿ ನನ್ನ ಮಾತು ನನ್ನ ಹಾಡು ಆ ರಾಜ್ಯಕ್ಕೆ ಸೇರಿದ್ದು ನನಗೆ ಖುಷಿಯಾಯಿತು. ಥ್ಯಾಂಕ್ ಯು. ಮಾನವನಾತ್ಮೆಯ ಇಲ್ಲ ದಾನವನಾತ್ಮೆಯ ಎಂಬ ಕಾಂಪಿಟೇಷನ್ನಲ್ಲಿ ಅರಿವನ್ನು ಅರಿತು ನೈತಿಕ ಮೌಲ್ಯಗಳನ್ನು ಬೆಳೆಸಿಕೊಂಡು ಬಾಳುವುದೇ ಜೀವನದ ಯಶಸ್ವಿಯ ಗುಟ್ಟು ಎಂಬುದಾಗಿ ಸವಿಸ್ತಾರವಾಗಿ ಮಾತನಾಡಿರುವಂತಹ ಸನ್ಮಾನ್ಯ ಶ್ರೀ ಯೋಗೇಶ್ ಮಾಸ್ಟರ್ ಸಾಹಿತಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರು, ಯಾವುದೇ ಬಿಳಿಯನಿಗೆ ಕರಿಯನ ಮೇಲೆ ಮೇಲ್ಮೆಯಿಲ್ಲ, ಯಾವುದೇ ಕರಿಯನಿಗೆ ಬಿಳಿಯನ ಮೇಲೆ ಮೇಲ್ಮೆಯಿಲ್ಲ, ಅರಬನಿಗೆ ಅರಬೇತರನ ಮೇಲೆ ಮೇಲ್ಮೆಯಿಲ್ಲ, ಅರಬೇತರನಿಗೆ ಅರಬನ ಮೇಲೆ ಮೇಲ್ಮೆಯಿಲ್ಲ. ಯಾರು ಹೆಚ್ಚು ದೇವ ಭಯವುಳ್ಳವನೋ ಅವನೇ ಗೌರವಕ್ಕೆ ಅರ್ಹನು ಎಂಬುದಾಗಿ. ನಮಾಜ್ ಪಡ್ನೆ ವಾಲೋ ಕೆ ಲಿಯೇ ಕೇಲಾನಿಯೇ ಹೈ ಕಿ ಅಭಿ ಪ್ರೋಗ್ರಾಮ್ ಕೆ ಬಾದ್ ಮಸ್ಜಿದ್ ರೌಫ್ ಮಸ್ಜಿದ್ ಖುಲಿ ರಹೇಗಿ, ಹಮ್ ಇಸ್ಕೆ ಬಾದ್ ಜಮಾತ್ ಕೆ ಸಾಥ್ ನಮಾಜ್ ಅದಾ ಕರ್ ಸಕೇಂಗೆ. ಔರ್ ಬಾಹರ್ ಜಾನೆ ವಾಲೋ ಕೆ ಲಿಯೇ ಭಿ ಜಮಾತ್ ಕೆ ದಫ್ತರ್ ಮೇ ನಮಾಜ್ ಕೆ ಇಂತಜಾಮ್ ಹೈ, ಕಾಮ್ ಕಾ ಭಿ ಇಂತಜಾಮ್. ಆಪ್ ಇತ್ಮಿನಾನ್ ಕೆ ಸಾಥ್ ಬೈಠೆ ರಹೇ, ಪೂರಾ ಪ್ರೋಗ್ರಾಮ್ ತವಜ್ಜುಹ್ ಕೆ ಸಾಥ್ ಸಮಾಪ್ತ ಫರ್ಮಾಯೇ. ಈಗ ಈ ಕಾರ್ಯಕ್ರಮದ ಪುಸ್ತಕ ಬಿಡುಗಡೆ ಸಮಾರಂಭವನ್ನು ಕುರಿತು ಜನಾಬ್ ಮೊಹಮ್ಮದ್ ಕುಯ್ ವ್ಯವಸ್ಥಾಪಕರು, ಶಾಂತಿ ಪ್ರಕಾಶನ ಮಂಗಳೂರು, ಧಾರ್ಮಿಕ ಪಂಡಿತರು, ಮೇಧಾವಿಗಳು, ವಾಗ್ಮಿಗಳು ಅವರು ತಮ್ಮ ಮುಂದೆ ತಮ್ಮ ಅಮೂಲ್ಯ ವಿಚಾರಗಳನ್ನು ಮಂಡಿಸಲಿದ್ದಾರೆ. ನಾನು ಜನಾಬ್ ಮೊಹಮ್ಮದ್ ಕುಯ್ ವ್ಯವಸ್ಥಾಪಕರು ಶಾಂತಿ ಪ್ರಕಾಶನ ಮಂಗಳೂರು ಅವರಲ್ಲಿ ಕೇಳುತ್ತೇನೆ. ನಮ್ಮೆಲ್ಲರನ್ನು ಸೃಷ್ಟಿಸಿರುವ, ನಮ್ಮೆಲ್ಲರನ್ನು ಪರಿಪಾಲಿಸುತ್ತಿರುವ ನಮ್ಮೆಲ್ಲರ ಸೃಷ್ಟಿಕರ್ತನ ದೇವನ ನಾಮದಿಂದ ಈ ಸಮಾರಂಭದ ವೇದಿಕೆಯಲ್ಲಿರುವ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಆದರಣೀಯ ಹಿರಿಯರೇ, ಪ್ರೀತಿಯ ಸಹೋದರಿಯರೇ, ಸಹೋದರರೇ, ಅಸ್ಸಲಾಮು ಅಲೈಕುಂ. ನಿಮ್ಮೆಲ್ಲರ ಮೇಲೆ ದೇವನ ಶಾಂತಿ ಮತ್ತು ಕರುಣೆ ಇದೆ.
ಸಮಾನತೆಯ ಸಮಾಜದ ಶಿಲ್ಪಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಂಬುದು ಇವತ್ತಿನ ನಮ್ಮ ವಿಚಾರಗೋಷ್ಠಿಯ ಕೇಂದ್ರೀಯ ವಿಷಯ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಗೌರವಾನ್ವಿತ ಅತಿಥಿಗಳು ಮತ್ತಿಂತಹ ಕಾರ್ಯಕ್ರಮಗಳ ಅಗತ್ಯದ ಬಗ್ಗೆ ನಮ್ಮೊಂದಿಗೆ ಅವರ ಅನುಭವಗಳನ್ನು ಅವರ ಚಿಂತನೆಗಳನ್ನು ಹಂಚಿಕೊಂಡಿದ್ದಾರೆ. ಜಮಾತ್ ಇಸ್ಲಾಮಿ ಕನ್ನಡ ನಾಡಿನಾದ್ಯಂತ ಸಮಾನತೆಯ ಸಮಾಜದ ಶಿಲ್ಪಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಂಬ ಧ್ಯೇಯ ವಾಕ್ಯದಲ್ಲಿ ಒಂದು ಅಭಿಯಾನವನ್ನು ನಡೆಸ್ತಾ ಇದೆ. ಈ ಅಭಿಯಾನದ ಉದ್ದೇಶ ಪ್ರವಾದಿ ಮೊಹಮ್ಮದರ ಸಂದೇಶಗಳನ್ನು ಕನ್ನಡ ಜನತೆಗೆ ಪರಿಚಯಿಸುವುದು, ಹಾಗೆ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸುವುದು. ಇವತ್ತಿನ ದಿನಗಳಲ್ಲಿ ನೀವು ಮಾಡಬಹುದಾದ ಬಹಳ ದೊಡ್ಡ ಕೆಲಸ ಸಮಾಜದಲ್ಲಿರುವ ತಪ್ಪು ಕಲ್ಪನೆಗಳನ್ನು ದೂರ ಮಾಡುವ ಕೆಲಸ, ಬಹಳ ದೊಡ್ಡ ದೇಶಪ್ರೇಮದ ಕೆಲಸ. ಯಾವುದೆಲ್ಲ ಅಪನಂಬಿಕೆಗಳಿವೆ, ಯಾವುದೆಲ್ಲ ತಪ್ಪು ಕಲ್ಪನೆಗಳಿವೆ, ಅವುಗಳನ್ನು ಹೋಗಲಾಡಿಸುವ ಕೆಲಸ, ಅರಿವನ್ನು ಮೂಡಿಸುವ ಕೆಲಸ, ವಿವೇಕವನ್ನುಂಟು ಮಾಡುವ ಕೆಲಸ ಇವತ್ತಿನ ದಿನಗಳಲ್ಲಿ ನಾನು ಮತ್ತು ನೀವು ಮಾಡಬಹುದಾದ ಬಹಳ ಪವಿತ್ರವಾದ ಕೆಲಸ. ಆದ್ದರಿಂದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಗ್ಗೆ ಇರುವ ಅಪನಂಬಿಕೆಗಳನ್ನು ದೂರ ಮಾಡಿ ಅವರ ಸಂದೇಶಗಳನ್ನು, ಅವರು ಮಾನವ ಕುಲಕ್ಕೆ ಕೊಟ್ಟ ವ್ಯಾಲ್ಯೂಸ್ಗಳು, ಮೌಲ್ಯಗಳು, ನೈತಿಕತೆ, ಅದನ್ನು ಈ ಸಮಾಜಕ್ಕೆ ಪರಿಚಯಿಸುವ ಉದ್ದೇಶದೊಂದಿಗೆ ಈ ಅಭಿಯಾನ ಈ ನಾಡಿನಾದ್ಯಂತ ನಡೆಯುತ್ತಾ ಇದೆ. ಈಗಾಗಲೇ ಈ ವೇದಿಕೆಯಲ್ಲಿ ಪ್ರಸ್ತಾಪಿಸಲ್ಪಟ್ಟಂತೆ ಸಮಾಜ ಹಲವು ರೀತಿಯ ರೋಗಗಳಿಂದ ನಲುಗುತ್ತಾ ಇದೆ. ವಿವಿಧ ರೋಗಗಳು ಕಾಣುತ್ತಾ ಇದೆ ನಮ್ಮ ಸಮಾಜದಲ್ಲಿ. ಹಗೆತನ, ವಿದ್ವೇಷ, ವಿಭಜನೆ, ಇದೆಲ್ಲವೂ ಇವತ್ತು ಸಮಾಜದ ಮಾರಕ ರೋಗಗಳು. ಈ ರೋಗಗಳನ್ನೆಲ್ಲ ಹೋಗಲಾಡಿಸಲಿಕ್ಕೆ ಅದೇ ವಿಭಜನೆಯ ಸಿದ್ಧಾಂತದಿಂದ, ಅದೇ ಹಗೆತನದ ಚಿಂತನೆಗಳಿಂದ, ಅದೇ ವಿದ್ವೇಷದ ಮಾರ್ಗಗಳಿಂದ ಖಂಡಿತ ಸಾಧ್ಯ ಇಲ್ಲ. ಕತ್ತಲನ್ನು ಕತ್ತಲಿನ ಮೂಲಕ ಅಳಿಸಿ ಹಾಕಲಿಕ್ಕೆ, ಅಥವಾ ಯೋಗೀಶ್ ಮಾಸ್ಟರ್ ಅವರು ಹೇಳಿದಂತೆ ಬೆಂಕಿಯ ಮೂಲಕ ನಂದಿಸಲಿಕ್ಕೆ ಖಂಡಿತ ಯಾವ ಕಾಲದಲ್ಲೂ ಸಾಧ್ಯ ಇಲ್ಲ. ಅದಕ್ಕೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಜಗತ್ತಿಗೆ ಕಲಿಸಿಕೊಟ್ಟ ಬಹಳ ದೊಡ್ಡ ಒಂದು ಪಾಠ ಇದೆ. ವಲ ತಸ್ತವಿಲ್ ಹಸನತು ವಲ ಸಯ್ಯಿಅ ಇದ್ಫಅಲ್ ಬಿಲ್ಲತಿ ಹಿಯ ಅಹ್ಸನ್ ಫಇದ ಅಲ್ಲದಿ ಬೈನಕ ವಬೈನಹು ಅದಾವ ಕಅನ್ನಹು ವಲಿಯುಲ್ ಹಮೀಮ್. ಕೆಟಕು ಮತ್ತು ಒಳಿತು ಸರಿ ಸಮಾನ ಅಲ್ಲ ಅಂತ ಹೇಳ್ತಾರೆ ಅಂತ ಹೇಳಿತು ಕುರ್ಆನ್. ಮತ್ತು ಇದ್ಫಅಲ್ ಬಿಲ್ಲತಿ ಹಿಯ ಅಹ್ಸನ್ ಎಲ್ಲ ಕೆಡುಕುಗಳನ್ನು ಅತ್ಯುತ್ತಮ ಒಳಿತಿನ ಮೂಲಕ ನೀವು ನಿವಾರಿಸಬೇಕು ಅಂತ ಕುರಾನ್ ಹೇಳು. ಆದ್ದರಿಂದ ಕತ್ತಲನ್ನು ನೀವು ಬೆಳಕಿನ ಮೂಲಕ ನಿವಾರಿಸಬೇಕು, ಬೆಂಕಿಯನ್ನು ನೀರಿನಿಂದ ನಂದಿಸಬೇಕಾದದ್ದು, ಬೆಂಕಿಯನ್ನು ನಂದಿಸಬೇಕಾದದ್ದು. ಆದ್ದರಿಂದ ಈ ಸಮಾಜದಲ್ಲಿ ಹಗೆತನ, ವಿದ್ವೇಷ, ವಿಭಜನೆ ಇದೆಲ್ಲ ವ್ಯಾಪಕ ಆಗುವಾಗ ಅವುಗಳನ್ನು ಅತಿ ಹೆಚ್ಚು ಪ್ರೀತಿಯಿಂದ, ಅತಿ ಹೆಚ್ಚು ಭ್ರಾತೃತ್ವದ ಚಿಂತನೆಗಳಿಂದ ಹೀಯ ಅಕ್ಸರ್ ಅಂತ ಹೇಳಿದರು ನಾನು ಅತ್ಯುತ್ತಮವಾದ ಒಳಿತುಗಳ ಮೂಲಕ ಎಲ್ಲ ಕೆಡುಕುಗಳನ್ನು ನೀವು ನಿವಾರಿಸಬೇಕು. ಬಗಿದಲ್ಲದಿ ಬೈನಕವ ಬೈನಹು ಅದಾವ ಅಂತ ಹೇಳಿದರು ನಾನು ಆವಾಗ ನಿಮ್ಮ ಶತ್ರುಗಳು ನಿಮ್ಮ ಮಿತ್ರರಾಗ್ತಾರೆ ಅಂತ ಹೇಳು. ಆದ್ದರಿಂದ ಜಮಾಯತ್ ಇಸ್ಲಾಮಿ ಕನ್ನಡ ಜನತೆಗೆ ಕೊಡುವ ಸಂದೇಶ, ನಾವು ಈ ಸಮಾಜಕ್ಕೆ ಒಳಿತುಗಳನ್ನು ನಿರಂತರವಾಗಿ ಹೇಳ್ತಾ ಇರಬೇಕು, ರಚನಾತ್ಮಕವಾಗಿ ಸಮಾಜವನ್ನು ತಿದ್ದುವ ಕೆಲಸ ಮಾಡಬೇಕು. ರಚನಾತ್ಮಕವಾದ ಕೆಲಸಗಳಿಂದ ಮಾತ್ರ, ರಚನಾತ್ಮಕವಾದ ಚಟುವಟಿಕೆಗಳಿಂದ ಮಾತ್ರ ಒಂದು ಆರೋಗ್ಯಪೂರ್ಣ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ
ಒಂದು ಹೆಲ್ದಿ ಸೊಸೈಟಿಯ ಬಗ್ಗೆ ಮಾತಾಡ್ತಾರೆ, ಆರೋಗ್ಯಪೂರ್ಣ ಸಮಾಜದ ನಿರ್ಮಾಣ ಹೇಗೆ ಅಂತ ಅವರು ಕಲಿಸಿಕೊಡ್ತಾರೆ. ನಿಮ್ಮ ಸಮಾಜ ಆರೋಗ್ಯಪೂರ್ಣ ಸಮಾಜ ಆಗಬೇಕಾದ್ರೆ ಒಂದನೆಯದಾಗಿ ಪ್ರಭಾದೇವರು ಹೇಳಿದ್ದು, ನೀವು ನಿಮ್ಮನ್ನು ಗೌರವಿಸಬೇಕು ಅಂತ ಕಲಿಸಿಕೊಡು, ನಾನು ನನ್ನನ್ನು ಗೌರವಿಸಬೇಕು. ಸಮಾಜದಲ್ಲಿ ಇರಬೇಕಾದ ಮೂಲಭೂತವಾದ ಗುಣ, ನನಗೆ ನನ್ನ ಬಗ್ಗೆ ಗೌರವ ಇರಬೇಕು, ನನಗೆ ನನ್ನ ಬಗ್ಗೆ ಪ್ರೀತಿ ಇರಬೇಕು. ಜೀಸಸ್ ಕ್ರೈಸ್ಟ್ ಹೇಳಿದ್ರು, ನಿನ್ನಂತೆಯೇ ನಿನ್ನ ನೆರೆಮನೆಯವನನ್ನು ಪ್ರೀತಿಸುವಂತೆ ಇದೆ. ಅಲ್ಲಿ ನೆರೆಮನೆಯವನನ್ನು ಪ್ರೀತಿಸುವ ಬಗ್ಗೆ ನಾವು ಮಾತಾಡ್ತೇವೆ. ಅಲ್ಲಿ ಪ್ರಥಮವಾಗಿ ಹೇಳಿದ್ದು ನಿನ್ನಂತೆ ಅಂದ್ರೆ ನಿನ್ನ ಬುದ್ಧಿಯನ್ನು ಪ್ರೀತಿಸಬೇಕು, ಹೆಚ್ಚು ಪ್ರೀತಿಸಬೇಕು. ನಾವೆಲ್ಲ ನಮ್ಮನ್ನು ಹೆಚ್ಚು ಪ್ರೀತಿಸಬೇಕು. ನಮ್ಮ ಸಮಸ್ಯೆ ನಾವು ನಮ್ಮನ್ನು ಪ್ರೀತಿಸ್ತಾ ಇಲ್ಲ. ಇವತ್ತು ನಮಗೆ ನಮ್ಮ ಬಗ್ಗೆ ರೆಸ್ಪೆಕ್ಟ್ ಇಲ್ಲ, ನನಗೆ ನನ್ನ ಬಗ್ಗೆ ಗೌರವ ಇಲ್ಲ, ನನಗೆ ನನ್ನ ಬಗ್ಗೆ ಪ್ರೀತಿ ಇಲ್ಲ ಎಂದಾದರೆ, ನನಗೆ ನನ್ನ ಬಗ್ಗೆ ಗೌರವ ಇಲ್ಲ ಎಂದಾದರೆ, ಬೇರೆಯವರನ್ನು ಪ್ರೀತಿಸಲು ಬೇರೆಯವರನ್ನು ಗೌರವಿಸಲು ಯಾವ ಕಾಲದಲ್ಲೂ ನನಗೆ ಸಾಧ್ಯ ಇಲ್ಲ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ನೀವು ನಿಮ್ಮನ್ನು ಪ್ರೀತಿಸಬೇಕು, ನೀವು ನಿಮ್ಮನ್ನು ಗೌರವಿಸಬೇಕು. ಒಂದು ಆರೋಗ್ಯಪೂರ್ಣ ಸಮಾಜದ ನಿರ್ಮಾಣದ ಮೂಲಭೂತ ಅಂಶ ನೀವು ನಿಮ್ಮನ್ನು ಗೌರವಿಸಿ. ಮತ್ತೊಮ್ಮೆ ಇಕ್ರಾಮುಲ್ಲಾಖರೀನ್, ನೀವು ಬೇರೆಯವರನ್ನು ಗೌರವಿಸಿ. ಹೀಗೆ ಸಮಾಜದಲ್ಲಿ ಪರಸ್ಪರ ಗೌರವ ಎಂಬ ಒಂದು ಚಿಂತನೆ ಇದೆ, ಅದೊಂದು ಸಮಾಜದ ಮೂಲಭೂತ ಅಗತ್ಯ. ಎರಡನೆಯದಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಆರೋಗ್ಯಪೂರ್ಣ ಸಮಾಜದ ನಿರ್ಮಾಣದ ಬಗ್ಗೆ ಹೇಳುವಾಗ, ನೀವು ಸಂಶಯಗಳಿಂದ ಮುಕ್ತರಾಗಿರಬೇಕು ಅಂತ ಕಲಿಸಿಕೊಳ್ಳಲು. ಇವತ್ತು ನಮ್ಮ ಸಮಾಜವನ್ನು ಆಳುತ್ತಾ ಇರುವುದು ಸಂಶಯಗಳು, ಭ್ರಮೆ, ಸಂಶಯ. ಹಿಂದೂಗಳ ಬಗ್ಗೆ ಮುಸ್ಲಿಮರಿಗೆ ಯಾವುದ್ಯಾವುದೋ ಭ್ರಮೆ, ಯಾವುದ್ಯಾವುದೋ ಸಂಶಯ. ಮುಸ್ಲಿಮರ ಬಗ್ಗೆ ಹಿಂದೂಗಳಿಗೆ ಯಾವುದ್ಯಾವುದೋ ಸಂಶಯ. ಸಂಶಯಗಳನ್ನು ಸೃಷ್ಟಿಸುವುದು, ಭ್ರಮೆಗಳನ್ನು ಸೃಷ್ಟಿಸುವುದು. ಸಂಶಯ ಸುಳ್ಳಿಗಿಂತಲೂ ಮಾರಕವಾದದ್ದು ಅಂತ ಹೇಳಲಾಗಿದೆ. ಯಾಕೆಂದ್ರೆ ಸುಳ್ಳು ಹೇಳುವವನಿಗೆ ಗೊತ್ತಿದೆ ನಾನು ಸುಳ್ಳು ಹೇಳ್ತಾ ಇದ್ದೇನೆ, ಅವಾದ್ರಿಂದ ದೂರ ಆಗುವ ಸಾಧ್ಯತೆ ಇರ್ಬೋದು. ನಾನೊಬ್ಬನ ಬಗ್ಗೆ ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ದೇನೆ ಅಂದ್ರೆ ಗೊತ್ತಿದೆ ನಾನು ಸುಳ್ಳು ಹೇಳ್ತಾ ಇದ್ದೇನೆ. ಅದರಿಂದ ಯಾವಾಗಲೂ ನನಗೆ ಜ್ಞಾನೋದಯವಾಗಿ ಅದರಿಂದ ದೂರ ಸರಿಯುವ ಸಂದರ್ಭಗಳಿರ್ಬೋದು. ಈ ಸಂಶಯದ ಮೂಲಕ ಸಂಶಯವನ್ನು ಹೊತ್ತುಕೊಂಡು ಓಡಾಡ್ತಾ ಇರುವುದಿಲ್ಲ. ಅವರಿಗೆ ಸುಳ್ಳು ಅಂದ್ರೆ ಗೊತ್ತಿಲ್ಲಪ್ಪ, ಇದು ಸುಳ್ಳು ಅಂತ ಗೊತ್ತೇ ಇಲ್ಲ, ಅವರು ಸತ್ಯ ಅಂತ ತಿಳ್ಕೊಳ್ತಾರೆ. ಆದ್ದರಿಂದ ಇದರಿಂದ ಹೊರಗೆ ಬರುವ ದಾರಿಗಳೇ ಇರುವುದಿಲ್ಲ. ಅವರು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಸಂಶಯ ಎಂಬುದು ಸುಳ್ಳುಗಳಿಂದಲೂ ಮಾರಕವಾದದ್ದು. ಆದ್ದರಿಂದ ಒಂದು ಆರೋಗ್ಯಪೂರ್ಣ ಸಮಾಜದ ನಿರ್ಮಾಣಕ್ಕೆ ಪ್ರವಾದಿಯವರು ಕಲಿಸಿಕೊಟ್ಟ ಬಹಳ ಮೂಲಭೂತವಾದ ಗುಣ, ನೀವು ಸಂಶಯಗಳಿಂದ ಭ್ರಮೆಗಳಿಂದ ನೀವು ಮುಕ್ತರಾಗಿರಲಿ. ಇದು ಸಮಾಜಕ್ಕೆ ನಾವು ನಿರಂತರವಾಗಿ ಹೇಳಿಕೊಳ್ಳಬೇಕಾದ ವಿಷಯ. ಒಳಿತುಗಳ ಮೂಲಕ ಕೆಡುಕುಗಳನ್ನು ನಿವಾರಿಸುವ, ಸಂಶಯಗಳಿಂದ ಜನರನ್ನು ದೂರ ಮಾಡುವ, ಜನರಿಗೆ ಅರಿವನ್ನು ಮೂಡಿಸುವ, ಈ ಕೆಲಸಗಳ ಮೂಲಕ ಮಾತ್ರ ಒಂದು ಒಳಿತಿನ ಸಮಾಜದ ನಿರ್ಮಾಣ ಸಾಧ್ಯ ಅಂತ ಜಮಾತೆ ಇಸ್ಲಾಮಿ ಬಹಳ ಪ್ರಾಮಾಣಿಕವಾಗಿ ನಂಬುತ್ತದೆ. ಅದಕ್ಕಾಗಿ ಅದು ಈ ಅಭಿಯಾನಗಳನ್ನು, ಹತ್ತು ಹಲವು ಅಭಿಯಾನಗಳನ್ನು ನಾಡಿನಾದ್ಯಂತ ದೇಶಾದ್ಯಂತ ನಡೆಸ್ತಾ ಇದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಈ ಜಗತ್ತಿಗೆ ಬಂದ ಒಬ್ಬ ಪ್ರವಾದಿಯವರು, ಈ ಜಗತ್ತಿಗೆ ಲಕ್ಷಕ್ಕೂ ಮಿಗಿಲಾದ ಪ್ರವಾದಿಗಳು ಬಂದಿದ್ದಾರೆ. ಕುರ್ಆನ್ ಹೇಳುತ್ತೆ, ಮನುಷ್ಯರಿಗೆ ಮಾರ್ಗದರ್ಶನ ತೋರುವುದಕ್ಕಾಗಿ, ಬದುಕಿನ ವಾಸ್ತವಿಕತೆಗಳನ್ನು ತಿಳಿಸುವುದಕ್ಕಾಗಿ ಜಗತ್ತಿಗೆ ಲಕ್ಷಕ್ಕೂ ಮಿಗಿಲಾದ ಪ್ರವಾದಿಗಳು ಬಂದಿದ್ದಾರೆ. ಬೇರೆ ಬೇರೆ ಕಾಲಗಳಲ್ಲಿ, ಎಲ್ಲ ಭೂಭಾಗಗಳಲ್ಲಿ, ಎಲ್ಲ ಭಾಷೆಗಳಲ್ಲಿ. ಆ ಪ್ರವಾದಿಗಳ ಪೈಕಿ ಕೊನೆಯ ಪ್ರವಾದಿ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಪ್ರವಾದಿ ಮೊಹಮ್ಮದರ ಅತಿ ದೊಡ್ಡ ಸಾಧನೆ ಯಾವುದು ಅಂತ ಕೇಳಿದರೆ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜಗತ್ತಿನಲ್ಲಿ ಸಾಧಿಸಿದ ಅತಿ ದೊಡ್ಡ ಕ್ರಾಂತಿ ಯಾವುದು ಅಂತ ಕೇಳಿದರೆ, ಅವರು ಈ ಜಗತ್ತನ್ನು ಬಿಟ್ಟು ಹೋಗಿ 1400 ವರ್ಷಗಳ ನಂತರವೂ ಪ್ರವಾದಿ ಮೊಹಮ್ಮದರು ಆರಾಧಿಸಲ್ಪಡುವ ದೇವರಾಗಲಿಲ್ಲ, ಅವರು ಮನುಷ್ಯರಾಗಿಯೇ ಉಳಿದಿದ್ದಾರೆ ಎಂಬುದು
ಪ್ರವಾದಿ ಮೊಹಮ್ಮದರ ಅತಿದೊಡ್ಡ ಕ್ರಾಂತಿ. ಇಂದಿಗೂ ಅವರು ಆರಾಧಿಸಲ್ಪಡುವ ದೇವರಲ್ಲ, ಪೂಜಿಸಲ್ಪಡುವ ದೇವರಲ್ಲ ಪ್ರವಾದಿ ಮೊಹಮ್ಮದ. ಜಗತ್ತಿನಲ್ಲಿ 200 ಕೋಟಿ ಮುಸ್ಲಿಮರಿದ್ದಾರೆ. ಜಗತ್ತಿನಲ್ಲಿ ಮುಸ್ಲಿಮರ ಪಾಪ್ಯುಲೇಷನ್ 200 ಕೋಟಿ. 200 ಕೋಟಿ ಮುಸ್ಲಿಮರು ಪ್ರವಾದಿ ಮೊಹಮ್ಮದನನ್ನು ತಮ್ಮ ಜೀವಕ್ಕಿಂತ ಹೆಚ್ಚು ಪ್ರೀತಿಸ್ತಾರೆ. ಆದರೆ ಜಗತ್ತಿನಲ್ಲಿ ಒಬ್ಬನೇ ಒಬ್ಬ ಮುಸ್ಲಿಂ ಪ್ರವಾದಿ ಮೊಹಮ್ಮದನನ್ನು ಪೂಜಿಸುವುದಿಲ್ಲ, ಆರಾಧಿಸುವುದಿಲ್ಲ, ಪ್ರವಾದಿ ಮೊಹಮ್ಮದರನ್ನು ಅನುಸರಿಸ್ತಾರೆ. ಪ್ರವಾದಿ ಮೊಹಮ್ಮದರ ಬದುಕು ಪರಿಪೂರ್ಣವಾಗಿ ದಾಖಲಿಸಲ್ಪಟ್ಟದ್ದು. ಒಂದು ಪೌರಾಣಿಕ ಕಥಾಪಾತ್ರ ಅಲ್ಲ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಇತಿಹಾಸದ ಬೆಳಕಿನಲ್ಲಿ ಬದುಕಿರುವ ಒಬ್ಬ ಮನುಷ್ಯ, ಅವರ ಬದುಕು ಸಮಗ್ರವಾಗಿ ದಾಖಲಿಸಲ್ಪಟ್ಟಿದೆ. ಪ್ರವಾದಿ ಮೊಹಮ್ಮದರಂತೆ ಸಮಗ್ರವಾಗಿ ದಾಖಲಿಸಲ್ಪಟ್ಟ ಬದುಕು ಬೇರೆ ಯಾರದೂ ಇಲ್ಲ ಇತಿಹಾಸದಲ್ಲಿ. ಅವರ ಪೂರ್ವಜರು ಯಾರು, ಅವರ ಅಜ್ಜ, ಅವರ ಅಪ್ಪ, ಅವರಪ್ಪ, ಇಡೀ ಪ್ರವಾದಿ ಮೊಹಮ್ಮದರ ಪೂರ್ವಜರು ಯಾರು, ಅವರ ಹುಟ್ಟು, ಅವರ ಬಾಲ್ಯ, ಅವರ ಯೌವನ, ಪ್ರವಾದಿಯವರ ಬದುಕಿನ ಸಮಗ್ರವಾದ ದಾಖಲೆಗಳಿವೆ, ಅಧಿಕೃತವಾದ ಸೋರ್ಸ್. ಅವರು ಹೇಗೆ ದೇವರನ್ನು ಪರಿಚಯ ಮಾಡಿಕೊಂಡರು, ಮೋಕ್ಷದ ಬಗ್ಗೆ ಅವರ ಕಲ್ಪನೆಗಳೇನಿತ್ತು, ಹೇಗೆ ವ್ಯಾಪಾರ ಮಾಡಬೇಕು ಅಂತ ಕಲಿಸಿಕೊಟ್ರು, ಯುದ್ಧ, ಸಂಧಾನ, ಆಡಳಿತ, ಅದರ ಜೊತೆಗೆ ಹೇಗೆ ಪ್ರವಾದಿಯವರು ಹೇಗೆ ಮಲಗಿದ್ದರು ಎಂಬುದು ಕೂಡ ದಾಖಲಿಸಲ್ಪಟ್ಟಿದೆ. ಪ್ರವಾದಿಯವರು ವಾಶ್ರಮಿಗೆ ಹೋಗುವಾಗ ಯಾವ ಕಾಲನ್ನು ಮುಂದಿರಿಸ್ತಾ ಇದ್ದರು, ವಾಪಸ್ ಬರುವಾಗ ಅವರು ಹೇಗೆ ಬರ್ತಾ ಇದ್ರು, ಅವರು ಹೇಗೆ ನಿದ್ದೆ ಮಾಡ್ತಾ ಇದ್ರು, ಹೇಗೆ ಎದ್ದೇಳ್ತಾ ಇದ್ರು, ಅವರ ಬದುಕಿನ ಸೂಕ್ಷ್ಮಾತಿ ಸೂಕ್ಷ್ಮ ವಿಷಯಗಳು ಕೂಡ ಅಧಿಕೃತವಾಗಿ ದಾಖಲಿಸಲ್ಪಟ್ಟಿದೆ. ಹೀಗೆ ಜಗತ್ತಿನಲ್ಲಿ ಸಮಗ್ರವಾಗಿ ಪರಿಪೂರ್ಣವಾಗಿ ದಾಖಲಿಸಲ್ಪಟ್ಟ ಬದುಕು ಬೇರೆ ಯಾರೂ ಇಲ್ಲ. ಆದ್ದರಿಂದಲೇ ಜಗತ್ತಿನಲ್ಲಿ 200 ಕೋಟಿ ಮುಸ್ಲಿಮರು ಪ್ರವಾದಿ ಮೊಹಮ್ಮದರನ್ನು ಅನುಸರಿಸುತ್ತಾರೆ, ಅನುಸರಿಸಲು ಗರಿಷ್ಠ ಪ್ರಯತ್ನ ಪಡುತ್ತಾರೆ. ಆದರೆ ಒಬ್ಬನೇ ಒಬ್ಬ ಮುಸ್ಲಿಂ ಅವರನ್ನು ಪೂಜಿಸುವುದಿಲ್ಲ, ಆರಾಧಿಸುವುದಿಲ್ಲ. ಈ ಜಗತ್ತಿನ ಬಹುದೊಡ್ಡ ಸಮಸ್ಯೆ ಏನೆಂದರೆ ಧಾರಾಳ ದಾರ್ಶನಿಕರು ಬಂದಿದ್ದಾರೆ ಜಗತ್ತಿಗೆ, ಧಾರಾಳ ಮಹಾಪುರುಷರುಗಳೆಲ್ಲ ಬಂದಿದ್ದಾರೆ, ಕಾಲಕಾಲಕ್ಕೆ ಬರ್ತಲೇ ಇರ್ತಾರೆ, ಇರಲೇಬೇಕು. ಇಲ್ಲ ಅಂದ್ರೆ ಮನುಷ್ಯ ದಾರಿ ತಪ್ಪುತ್ತಾನೆ, ಮನುಷ್ಯ ಇಡೀ ಮಾನವ ಕುಲ ದಾರಿ ತಪ್ಪಬಹುದು. ಅದಕ್ಕಾಗಿ ದಾರ್ಶನಿಕರು, ಆಚಾರ್ಯರು, ಪ್ರವಾದಿಗಳು ನಿರಂತರವಾಗಿ ಬಂದಿದ್ದಾರೆ ಮಾನವ ಕುಲ. ಅವರೆಲ್ಲ ಬಂದು ನೀವು ನನ್ನನ್ನು ಪೂಜಿಸಿ ಅಂತ ಯಾರು ಹೇಳಿಕೊಡ್ಲಿಲ್ಲ. ಬಸವಣ್ಣ ಇರಲಿ, ನಾರಾಯಣಗೌಡರು ಇರಲಿ, ವಿವೇಕಾನಂದರಿರಲಿ, ಯಾರು ನೀವೆಲ್ಲ ನನ್ನನ್ನು ಪೂಜೆ ಮಾಡಿ ನಾನು ದೇವರು ಅಂತ ಯಾವ ಮಹಾಪುರುಷರುಗಳು ಹೇಳಿಕೊಡ್ಲಿಲ್ಲ. ಆದರೆ ನಾವು ನಮ್ಮ ಸ್ವಾರ್ಥಕ್ಕಾಗಿ ಯಾರು ನಮ್ಮನ್ನು ಅನುಸರಿಸಿ ಅಂತ ಕಲಿಸಿಕೊಡ್ಲಿಕ್ಕೆ ಜಗತ್ತಿಗೆ ಬಂದಿದ್ದಾರೋ ಆ ಎಲ್ಲ ಮಹಾಪುರುಷರುಗಳನ್ನು ನಾವು ದೇವರುಗಳನ್ನಾಗಿ ಮಾಡಿಬಿಟ್ಟಿದ್ದೇವೆ. ಅವರೆಲ್ಲರನ್ನು ನಾವು ಆರಾಧ್ಯರುಗಳನ್ನಾಗಿ ಮಾಡಿ ಆರಾಧಿಸ್ತಾ ಇದ್ದೇವೆ. ಇಲ್ಲಿ ಪ್ರವಾದಿ ಮೊಹಮ್ಮದರದ್ದು ಅತ್ಯಂತ ಅದ್ಭುತ, ಅವರು ಇವತ್ತಿಗೂ ಆರಾಧಿಸಲ್ಪಡುವ ದೇವರಲ್ಲ, ಅವರೊಬ್ಬ ಮನುಷ್ಯ. ದೇವರ ಹೆಸರಲ್ಲಿ ಜನರನ್ನು ಮೋಸ ಮಾಡುವುದು ಬಹಳ ಸುಲಭ. ಇತಿಹಾಸದ ಎಲ್ಲ ಕಾಲದಲ್ಲೂ ಮನುಷ್ಯನನ್ನು ಅತಿ ಹೆಚ್ಚು ಶೋಷಣೆಗೆ ಒಳಪಡಿಸಿರುವ, ಮನುಷ್ಯನಿಗೆ ಮೋಸ ಮಾಡಿರುವ, ಮನುಷ್ಯನಿಗೆ ವಂಚನೆ ಮಾಡಿರುವ, ಮನುಷ್ಯನ ಮೇಲೆ ಕ್ರೌರ್ಯ ನಡೆದಿರುವ ವಿಷಯ ದೇವರ ವಿಷಯ ಇವತ್ತಿಗೂ ಅದೇ ನಡೆಯುತ್ತಿದೆ. ಆದ್ದರಿಂದಲೇ ಪ್ರವಾದಿ ಮೊಹಮ್ಮದರು ದೇವರ ಬಗ್ಗೆ ಬಹಳ ಸ್ಪಷ್ಟವಾಗಿ, ನೇರವಾಗಿ, ನಿಖರವಾಗಿ ನಿಮಗೆ ಕಲಿಸಿಕೊಟ್ಟಿದ್ದಾರೆ. ನಿಮ್ಮ ದೇವ ಯಾರು? ನಮ್ಮನ್ನೆಲ್ಲ ಸೃಷ್ಟಿಸಿದ ಒಬ್ಬ ದೇವನಿಲ್ಲ, ಮತ್ತು ಆ ದೇವ ನಿಮ್ಮನ್ನು ಅತಿ ಹೆಚ್ಚು ಪ್ರೀತಿಸ್ತಾನೆ ಅಂತ ಕಲಿಸಿಕೊಟ್ಟದ್ದು ಪ್ರವಾದಿ. ನಮ್ಮ ದೇವ ನಮ್ಮನ್ನು ದ್ವೇಷಿಸುವುದಿಲ್ಲ. ನಾವೆಷ್ಟು ತಪ್ಪು ಮಾಡಿದ್ರು, ನಿಮ್ಮ ತಪ್ಪುಗಳನ್ನು ನೀವು ತಿದ್ದಿಕೊಳ್ಳುವುದಾದರೆ ನಿಮ್ಮ ದೇವ ನಿಮ್ಮನ್ನು ಇಷ್ಟಪಡುತ್ತಾನೆ ಅಂತ ಕಲಿಸಿಕೊಂಡ ಪ್ರವಾದಿ. ಬಿದ್ದು ಬಿಡುವುದು ತಪ್ಪಲ್ಲ ಅಂತ ಹೇಳುವಾಗ ಮನುಷ್ಯ ಬಿದ್ದು ಬಿಡುತ್ತಾನೆ ದೇವನು. ಆದರೆ
ಕಲಿಸಿ ಕೊಟ್ಟ ಪಾಠ, ನಿಮ್ಮ ದೇವ ನಿಮ್ಮನ್ನು ಪ್ರೀತಿಸ್ತಾನೆ. ಮನುಷ್ಯ ಬಿದ್ದು ಬಿಡುವುದು ಸಹಜ, ಕೆಲವೊಮ್ಮೆ ನಾವು ಪಾಪ ಮಾಡಿಬಿಡುತ್ತೇವೆ. ಆದರೆ ಬಿದ್ದ ಸ್ಥಳದಿಂದ ಎದ್ದು ನಿಲ್ಲುವ ಪ್ರಯತ್ನ ಮಾಡದೇ ಇರುವುದು ಅದು ತಪ್ಪು, ಅದು ಅಪರಾಧ. ಆದ್ದರಿಂದ ನೀವು ಎಷ್ಟು ತಪ್ಪುಗಳನ್ನು ಮಾಡಿದ್ರು ಕೂಡ ನೀವು ನಿಮ್ಮ ತಪ್ಪನ್ನು ತಿದ್ದಿಕೊಳ್ಳುವ ತೀರ್ಮಾನ ಮಾಡಿದರೆ, ನಿಮ್ಮನ್ನು ನೀವು ಸುಧಾರಿಸಿಕೊಳ್ಳುವ ತೀರ್ಮಾನ ಮಾಡಿದ್ರೆ, ನಿಮ್ಮ ದೇವ ನಿಮ್ಮನ್ನು ಬಹಳ ಪ್ರೀತಿಸ್ತಾನೆ ಅಂತ ಪ್ರವಾದಿ ಮೊಹಮ್ಮದರು ಕಲಿಸಿಕೊಂಡರು. ಮತ್ತು ದೇವರೊಂದಿಗೆ ನಿಮಗಿರಬೇಕಾದ ಸಂಬಂಧ ಅವರು ಹೇಳಿಕೊಂಡರು. ವಲ್ಲದೀನ ಆಮನು ಅಶದ್ದು ಹುಬ್ಬಲ್ಲಿಲ್ಲ, ದೇವನೊಂದಿಗೆ ದೇವ ವಿಶ್ವಾಸಿಗಳಿಗೆ ಇರುವ ಸಂಬಂಧ, ಅವರು ದೇವನನ್ನು ಅತಿ ಹೆಚ್ಚು ಪ್ರೀತಿಸ್ತಾರೆ. ಒಬ್ಬ ಕವಿ ಬಹಳ ದೊಡ್ಡ ದಾರ್ಶನಿಕ, ಸುಸೈಡ್ ಮಾಡಿಕೊಳ್ತಾರೆ, ಆತ್ಮಹತ್ಯೆ ಮಾಡಿಕೊಂಡು, ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕಿಂತ ಮುಂಚೆ ಒಂದು ಪ್ಯಾರಾಗ್ರಾಫ್ ಬಂದು ಹಾಕಿ, ಒಂದು ಪ್ಯಾರಾಗ್ರಾಫ್ ಬಂದು ಆತ್ಮಹತ್ಯೆ ಮಾಡಿಕೊಂಡು. ಅವರು ಹೇಳುವುದು, ಮನುಷ್ಯನಿಗೆ ನೆಮ್ಮದಿ ಇರಬೇಕಾದ್ರೆ, ಮನುಷ್ಯನಿಗೆ ಶಾಂತಿ ಇರಬೇಕಾದ್ರೆ, ನಿಮ್ಮನ್ನು ಪ್ರೀತಿಸಲು, ನೀವು ಪ್ರೀತಿಸಲು ಯಾರೋ ಯಾವುದೋ ಇರಬೇಕು. ನಿಮ್ಮನ್ನು ಪ್ರೀತಿಸಲಿಕ್ಕೆ, ಅದೇ ರೀತಿ ನೀವು ಪ್ರೀತಿಸಲಿಕ್ಕೆ ಯಾರಾದರೂ ಇರಬೇಕು, ಯಾರೋ ಇರಬೇಕು. ಎರಡನೆಯದಾಗಿ, ನಿಮಗೆ ಕ್ರಿಯಾಶೀಲರಾಗಲಿಕ್ಕೆ, ಕೆಲಸ ಮಾಡಲಿಕ್ಕೆ ಏನಾದರೂ ಮೋಟಿವೇಶನ್ ಇರಬೇಕು, ಸ್ಫೂರ್ತಿ ಇರಬೇಕು, ಪ್ರೇರಣೆ ಇರಬೇಕು. ಮೂರನೆಯದಾಗಿ, ನಿಮಗೆ ಕನಸು ಕಾಣಲಿಕ್ಕೆ ಏನಾದರೂ ಇರಬೇಕು, ಆಸೆ ಪಡಲಿಕ್ಕೆ ಏನಾದರೂ ಇರಬೇಕು ಬದುಕಿನಲ್ಲಿ. ಇದು ಮೂರು ಇಲ್ಲ ಎಂದಾದರೆ ನಿಮ್ಮ ಬದುಕು ಬರಡು ಅಂತ ಹೇಳಿಕೊಂಡು, ನಿಮ್ಮ ಬದುಕಿನಲ್ಲಿ ನೆಮ್ಮದಿ ಸಾಧ್ಯ ಇಲ್ಲ ಅಂತ ಬರೆದು ಹಾಕಿ ಒಬ್ಬ ದಾರ್ಶನಿಕ ಆತ್ಮಹತ್ಯೆ ಮಾಡಿಕೊಳ್ತಾರೆ. ಈ ಮೂರು ವ್ಯಾಲ್ಯೂಸ್ಗಳು ಯಾವುದಿದೆ, ಮೌಲ್ಯಗಳು ಯಾವುದಿದೆ, ಅದನ್ನು ಬಹಳ ಸ್ಪಷ್ಟವಾಗಿ ಪ್ರವಾದಿ ಮೊಹಮ್ಮದರು ಕಲಿಸಿಕೊಡು. ಬದುಕಿನಲ್ಲಿ ನೆಮ್ಮದಿ ಇರಬೇಕಾದರೆ ನಿಮಗೆ ಪ್ರೀತಿಸಲಿಕ್ಕೆ ಒಂದೊಂದು, ಮತ್ತು ನಿಮ್ಮನ್ನು ಪ್ರೀತಿಸಲಿಕ್ಕೆ ಯಾರನ್ನು ಇರಬೇಕು. ಪ್ರೀತಿಸಿ ಪ್ರೀತಿಸಲ್ಪಟ್ಟು ಮಾತ್ರ ಮನುಷ್ಯ ಬದುಕಲಿಕ್ಕೆ ಸಾಧ್ಯ. ದ್ವೇಷಿಸಿ ದ್ವೇಷಿಸಲ್ಪಟ್ಟು ಬದುಕಲಿಕ್ಕೆ ಖಂಡಿತ ಸಾಧ್ಯವೇ ಇಲ್ಲ ಮನುಷ್ಯನಿಗೆ. ಪ್ರವಾದಿ ಮೊಹಮ್ಮದರು ಹೇಳಿದರು, ನೀವು ಅತಿ ಹೆಚ್ಚು ಪ್ರೀತಿಸಬೇಕಾದದ್ದು ನಿಮ್ಮ ದೇವನನ್ನು, ಮತ್ತು ನಿಮ್ಮ ದೇವರನ್ನು ನೀವೆಷ್ಟು ಪ್ರೀತಿಸ್ತೀರೋ ಅದಕ್ಕಿಂತ ಸಾವಿರ ಪಟ್ಟು ಸಾವಿರಾರು ಪಟ್ಟು ಹೆಚ್ಚು ನಿಮ್ಮ ದೇವ ನಿಮ್ಮನ್ನು ಪ್ರೀತಿಸ್ತಾನೆ ಅಂತ ಕನಸು. ಹಾಗೆ ಪ್ರೀತಿಸಲಿಕ್ಕೆ ಮತ್ತು ಪ್ರೀತಿಸಲ್ಪಡಲಿಕ್ಕೆ ನನ್ನ ದೇವರಿದ್ದಾನೆ, ಅದು ನಿಮಗೆ ಕೊಡುವ ಆತ್ಮವಿಶ್ವಾಸ ಬಹಳ ದೊಡ್ಡದು. ನಾನು ನನ್ನ ದೇವರನ್ನು ಪ್ರೀತಿಸಬೇಕು, ಆ ದೇವ ಅದಕ್ಕಿಂತ ಎಷ್ಟೋ ಪಟ್ಟು ಹೆಚ್ಚು ನನ್ನನ್ನು ನನ್ನ ದೇವ ಪ್ರೀತಿಸ್ತಾನೆ. ಇದು ಮನುಷ್ಯನಿಗೆ ನೆಮ್ಮದಿಯ ಬದುಕನ್ನು ಕೊಡುತ್ತದೆ. ಎರಡನೇದಾಗಿ, ನಿಮಗೆ ಕ್ರಿಯಾಶೀಲರಾಗಿರ್ಬೇಕಾದ್ರೆ ಏನಾದರೂ ಮೋಟಿವೇಶನ್ ಇರಬೇಕು. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟರು, ಬದುಕು ಬಹಳ ದೊಡ್ಡ ಜವಾಬ್ದಾರಿ ಅಂತ ಹೇಳಿದ್ರು. ಬದುಕೆಂದರೆ ಆಟ ಅಲ್ಲ, ಬದುಕೆಂದರೆ ಮನರಂಜನೆ ಅಲ್ಲ, ಬದುಕೆಂದರೆ ತಲೆನೋವಲ್ಲ, ಬದುಕೆಂದರೆ ಬಾಳ ಅಲ್ಲ, ಬದುಕೆಂದರೆ ಬಹಳ ದೊಡ್ಡ ಜವಾಬ್ದಾರಿ. ಆದ್ದರಿಂದ ಬದುಕಿನ ಒಂದು ಕ್ಷಣವು ಹಾಳಾಗುವ, ನಿಮ್ಮ ಇಡೀ ಬದುಕಿನ ಬಗ್ಗೆ ನಿಮ್ಮ ಸೃಷ್ಟಿಕರ್ತನಾದ ದೇವ ನಿಮ್ಮನ್ನು ವಿಚಾರಣೆಗೆ ಒಳಪಡಿಸ್ತಾನೆ, ಮತ್ತು ಈ ಬದುಕಿಗೆ ಅವನು ಪ್ರತಿಫಲವನ್ನು ಕೊಡುತ್ತಾನೆ. ಈ ಪ್ರೇರಣೆ, ಈ ಮೋಟಿವೇಶನ್ ಇರುವುದಾದರೆ ನಿಮಗೆ ಎಲ್ಲ ಸಂದರ್ಭಗಳಲ್ಲೂ ಕ್ರಿಯಾಶೀಲರಾಗಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆಂದರೆ ಬದುಕು ಬಹಳ ದೊಡ್ಡ ಜವಾಬ್ದಾರಿ, ಹಾಳಾಗುವ ಬದುಕಿನ ಒಂದು ಕ್ಷಣವು ಹಾಳಾಗುವ, ಒಂದು ಕ್ಷಣವು ವೇಸ್ಟ್ ಆಗಬಾರದು ಎಂಬ ಅರಿವು ನಿಮಗಿರುವುದಾದರೆ ನೀವು ಯಾವಾಗಲೂ ಬಹಳ ಕ್ರಿಯಾಶೀಲರಾಗಿರ್ತೀರ. ಮೂರನೆಯದಾಗಿ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ನಿಮಗೆ ಕನಸು ಕಾಣಲಿಕ್ಕೆ ಸ್ವರ್ಗ ಇದೆ ಅಂತ ಹೇಳಿಕೊಂಡರು. ನಿಮಗೆ ದೇವರ ಸಂಪ್ರೀತಿ ಇದೆ, ಸ್ವರ್ಗ ಇದೆ, ಆಸೆ ಪಡಲಿಕ್ಕೆ ನನಗೆ ದೇವರ ಮೋಕ್ಷ ಸಿಗಬೇಕು, ಅವನ ಪ್ರೀತಿ ಸಿಗಬೇಕು, ಅವನ ಸ್ವರ್ಗ ಸಿಗಬೇಕು, ಇದು ನಿಮಗೆ ಕನಸು ಕಾಣಲಿಕ್ಕೆ, ಈ ಕನಸಿರುವುದಾದರೆ ನಿಮಗೆ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಎಂಬ ತತ್ವವನ್ನು ಪ್ರವಾದಿಯವರು ಕಲಿಸಿಕೊಡು. ಆದ್ದರಿಂದ ದೇವಯಾಮಿಯನ್ನು ಕಲಿಸಿಕೊಡುವುದರ ಜೊತೆಗೆ ಅವರು ಯಾವ ಮನುಷ್ಯರನ್ನು ದೇವರ ಸ್ಥಾನಕ್ಕೆ ಇರಿಸಲಿಲ್ಲ, ಅಥವಾ ದೇವರನ್ನು ಮನುಷ್ಯರ ಸ್ಥಾನಕ್ಕೆ ಇಳಿಸಿರುವುದಿಲ್ಲ. ದೇವ ದೇವನೇ, ಸೃಷ್ಟಿಗಳು ಯಾವಾಗಲೂ ಸೃಷ್ಟಿಗಳು, ಸೃಷ್ಟಿಗಳಿಗಿರುವ ದೌರ್ಬಲ್ಯಗಳು ಎಲ್ಲರಿಗೂ ಇದ್ದೇ ಇರ್ತದೆ, ಸೃಷ್ಟಿಕರ್ತನಿಗೆ ದೌರ್ಬಲ್ಯಗಳಿಲ್ಲ.
ಸೃಷ್ಟಿಕರ್ತ ಪರಿಪೂರ್ಣ. ಈ ಆದೇಶ, ಈ ಸಂದೇಶ, ಈ ಫಿಲಾಸಫಿ, ಈ ಐಡಿಯಾಲಜಿ ಅಷ್ಟು ಪ್ರಬಲವಾಗಿ ಪ್ರತಿಪಾದಿಸಿದ ಕಾರಣದಿಂದಲೇ ಇವತ್ತಿಗೂ ಪ್ರವಾದಿ ಮೊಹಮ್ಮದರನ್ನು ಮುಸ್ಲಿಮರು ಆರಾಧಿಸ್ತಾ ಇಲ್ಲ, ಅನುಸರಿಸ್ತಾ ಇಲ್ಲ. ಆರನೆಯ ಶತಮಾನ ಅವರು ಬದುಕಿದ ಕಾಲ, ಆರನೆಯ ಶತಮಾನದಲ್ಲೇ ಅವರು ಸಮಾನತೆಯ ಸಮಾಜವನ್ನು ಕಟ್ಟಿದ್ದರು. ಹೇಗೆ ಅದು? ಮನುಷ್ಯನ ಮನಸ್ಸನ್ನು ಪರಿವರ್ತನೆಗೊಳಿಸುವ ಮೂಲಕ. ಸಮಾಜದಲ್ಲಿ ಯಾವುದಾದ್ರೂ ಬದಲಾವಣೆ ಬರಬೇಕಾದರೆ ಮನಸ್ಸು ಬದಲಾಗಬೇಕು. ನಿಮ್ಮ ಕೈಯಲ್ಲಿ ಧಾರಾಳ ದುಡ್ಡಿದ್ರೆ ದೊಡ್ಡ ದೊಡ್ಡ ಏರ್ಪೋರ್ಟ್ ಎಲ್ಲ ನೀವು ಕಟ್ಟಿಸ್ಬೋದು. ನಿಮ್ಮ ಕೈಯಲ್ಲಿ ಧಾರಾಳ ದುಡ್ಡಿದ್ರೆ ದೊಡ್ಡ ದೊಡ್ಡ ಅಷ್ಟೇ 6 ಪಥ 8 ಪಥಗಳ ರೋಡ್ ಎಲ್ಲ ನೀವು ನಿರ್ಮಿಸ್ಬೋದು. ಅದ್ಭುತವಾದ ಆಡಿಟೋರಿಯಂ, ಅದ್ಭುತವಾದ ಬ್ರಿಡ್ಜ್ಗಳನ್ನು ಕಟ್ಟಬಹುದು. ಆದರೆ ನಿಮ್ಮ ಕೈಯಲ್ಲಿರುವ ಕೋಟಿಗಟ್ಟಲೆ ಮನುಷ್ಯ ದುಡ್ಡಿನಿಂದ ಒಬ್ಬ ವ್ಯಕ್ತಿಯನ್ನು ಸುಧಾರಣೆ ಮಾಡಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ನಡೆಯದ ಕೆಲಸ. ಮನುಷ್ಯ ಸುಧಾರಣೆ ಆಗಬೇಕಾದರೆ ಅವನ ಮನಸ್ಸನ್ನು ಬದಲಾಯಿಸಬೇಕು. ಜಗತ್ತಿನ ಗತಿಸಿ ಹೋದ ಪೂರ್ವಿಕರ ಸಂದೇಶಗಳು ಇವತ್ತಿಗೂ ಯಾವ ಕಾರಣಕ್ಕೆ ಪ್ರಸ್ತುತ ಅಂದರೆ, ಆಚಾರ್ಯರು ಮಹಾಪುರುಷರುಗಳೆಲ್ಲ ನಿಮ್ಮ ಮನಸ್ಸನ್ನು ಸ್ವಚ್ಛಗೊಳಿಸುವ ಸಂದೇಶ ಕಲಿಸಿಕೊಟ್ಟರು. ನಾವಿವತ್ತು ಬೆಳೆದಿದ್ದೇವೆ ಅಂತ ಹೇಳ್ತೇವೆ, ನಾವೆಲ್ಲ ಸಿವಿಲೈಸ್ಡ್, ನಾವೆಲ್ಲ ಬಹಳ ಮುಂದುವರಿದವರು. ಎಷ್ಟು ಮುಂದುವರೆದಿದ್ದೇವೆ ಅಂತ ಕೇಳಿದ್ರೆ, ಬೆಳಗಾವಿನಲ್ಲಿ ಇತ್ತೀಚೆಗೆ ಒಬ್ಬ ಕೆಲಸದವ ಒಬ್ಬ ಮುದುಕನನ್ನು ತಂದು ಒಂದು ರೂಮಿನಲ್ಲಿ ಬಿಟ್ಟು ಆತ ಹೊರಟು ಹೋಗಿದ್ದಾನೆ. ನನ್ನ ಸಂಬಳದ ಸಮಯ ಎಲ್ಲ ಮುಗ್ದಿದೆ, ಸಂಬಳ ಕೊಡಲಿಲ್ಲ ಅಂದ್ರೆ ಹೋಗಿಬಿಟ್ಟಿದ್ದಾನೆ. ಈ ವೃದ್ಧ ಒಬ್ಬ ರಿಟೈರ್ಡ್ ಬ್ಯಾಂಕ್ ಮ್ಯಾನೇಜರ್, ಆತನನ್ನು ರೂಮಿನಲ್ಲಿ ಕೂಡಿ ಹಾಕಿ ರೋಗಿ ಕೂಡಿ ಹಾಕಿ ಅವ ಹೋಗಿದ್ದಾರೆ. ಹೇಳುವವರು ಕೇಳುವ ಯಾರು ಇಲ್ಲ. ಹೇಗೋ ಪೊಲೀಸರಿಗೆ ಗೊತ್ತಾಯಿತು, ಪೊಲೀಸರು ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾರೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಗುತ್ತದೆ. ಯಾರು ಹೇಳುವವರು ಕೇಳುವ ಯಾರು ಇಲ್ಲ. ಬ್ಯಾಂಕ್ ಮ್ಯಾನೇಜರ್ ಒಂದು ಕಾಲ ಹಾಗೆ ಆಸ್ಪತ್ರೆಯಲ್ಲಿ ಆ ವೃದ್ಧ ಒಂದು ದಿವಸ ಕೊನೆ ಕುಸಿರು ಕಳೆಯುತ್ತಾರೆ, ಸತ್ತು ಹೋದ. ಹಾಗೆ ಅವರ ಬಗ್ಗೆ ವಿಚಾರಣೆ ನಡೆಸಿದಾಗ ಗೊತ್ತಾಯಿತು, ಇಬ್ಬರು ಮಕ್ಕಳಿದ್ದಾರೆ ಸೌತ್ ಆಫ್ರಿಕಾದಲ್ಲಿ ಅಂತ. ಬಹಳ ದೊಡ್ಡ ದೊಡ್ಡ ಪೋಸ್ಟ್ ಇದೆ ಸೌತ್ ಆಫ್ರಿಕಾದಲ್ಲಿ, ಇಬ್ಬರು ಮಕ್ಕಳಿದ್ದಾರೆ. ಪೊಲೀಸರು ಹೇಗೋ ಅಡ್ರೆಸ್ ಫೋನ್ ನಂಬರ್ ಪಡ್ಕೊಂಡು ಆ ವ್ಯಕ್ತಿಯ ಮಗಳಿಗೆ ಫೋನ್ ಮಾಡುತ್ತಾರೆ, ನಿಮ್ಮ ಅಪ್ಪನ ಸ್ಥಿತಿ ಇದು, ಅಂತ್ಯಕ್ರಿಯೆ ಮಾಡಲಿಕ್ಕೆ ವ್ಯವಸ್ಥೆಗಳಿಲ್ಲ, ಜನರಿಲ್ಲ. ಆ ಮಗಳು ಕೊಟ್ಟ ಉತ್ತರ ಪೇಪರ್ನಲ್ಲಿ ಬರೆದಿದೆ, ಓದಿರ್ಬೋದು. ನಾವೇನ್ ಮಾಡಬೇಕು ಅಂತ ಕೇಳಿ ಆ ಮಗಳು ಕೊಟ್ಟ ಉತ್ತರ, ನೀವು ಸಾಧ್ಯ ಆದ್ರೆ ಏನಾದರೂ ಮಾಡಿ, ಇಲ್ಲಾದ್ರೆ ತೆಗೆದು ಬಿಸಾಡಿ ಅಂತ ಹೇಳಿದ್ರು. ಒಬ್ಬ ಮಗಳು ತನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿಸಿದ ಮಗಳು, ಅವಳ ಶಿಕ್ಷಣಕ್ಕಾಗಿ, ಅವಳು ಈ ಸಮಾಜದಲ್ಲಿ ತಲೆಯಷ್ಟು ಬದುಕುವುದಕ್ಕಾಗಿ ತನ್ನ ಇಡೀ ಜೀವವನ್ನು ತ್ಯಾಗ ಮಾಡಿದ ಅಪ್ಪ, ಆ ಅಪ್ಪನ ಅಂತ್ಯಕ್ರಿಯೆಯನ್ನು ನಡೆಸಲು ಸಿದ್ಧರಿಲ್ಲದಂತಹ ಮಕ್ಕಳು. ನಾನು ಹೇಳುತ್ತಿರುವುದು, ನಾವೆಲ್ಲ ಬಹಳ ಸಿವಿಲೈಸ್ಡ್ ಅಂತ ಹೇಳುವಾಗ ಕೊರೋನಾದ ಸಂದರ್ಭದಲ್ಲಿ ಗೊತ್ತಾಗಿತ್ತು ನಾವೆಲ್ಲ ಎಷ್ಟು ಸಿವಿಲೈಸ್ಡ್ ಆಯ್ತು. ಅಪ್ಪಂದಿರ ತಂದೆಯ ತಾಯಿಯ ಮೃತ ಶರೀರವನ್ನು ಮುಟ್ಲಿಕ್ಕೆ ಕೂಡ ಮಕ್ಕಳು ಸಿದ್ಧರಿರಲಿಲ್ಲ. ಯಾರ್ಯಾರ ಅಂತ್ಯಕ್ರಿಯೆ ನಡೆಸಿದ್ರು, ಯಾರ್ಯಾರು ಎಷ್ಟೆಷ್ಟು ಉದಾಹರಣೆಗಳಿವೆ. ತೆಗೆದು ಗುಂಡಿಗೆ ತೆಗೆದುಕೊಂಡು ಬಿಸಾಡಿ. ನಮ್ಮ ನಾಗರಿಕತೆ, ನಮ್ಮ ಮುಂದುವರಿಕೆ ಇದೆಲ್ಲ ಕೆಲವೊಮ್ಮೆ ಹೀಗೆ ಪ್ರತ್ಯಕ್ಷಾಕ್ಷರ ಇರ್ತದೆ. ನಾನು ಹೇಳುತ್ತಿರುವುದು, ನಾವೆಲ್ಲ ಎಷ್ಟು ಮುಂದುವರಿದಿದ್ದೇವೆ ಅಂತ ಹೇಳಿದ್ರು, ನಮ್ಮ ಮನಸ್ಸು ಬದಲಾಗಲಿ. ಒಬ್ಬ ಸಂತನ ಬಳಿಗೆ, ಸಾರಿ, ಒಬ್ಬ ಜ್ಯೋತಿಷಿಯ ಬಳಿಗೆ ಒಂದು ಇಲಿ ಬಂದದ್ದು. ನಾನು ಇದನ್ನು ತಿಳಿಸ್ತಾ ಇದ್ದೇನೆ. ಇಲಿ ಬಂದು ಹೇಳಿದ್ದು ನನಗೆ ಬೆಕ್ಕಿನ ಭಯ ಆಗ್ತಾ ಇದೆ, ಆದ್ದರಿಂದ ನನ್ನನ್ನು ಹೇಗಾದರೂ ಮಾಡಿ ನೀನು ಬೆಕ್ಕು ಮಾಡಬೇಕು ಅಂತ. ಹಾಗೆ ಆ ಜ್ಯೋತಿಷಿ ಏನೋ ತಂತ್ರ ಮಂತ್ರ ಎಲ್ಲ ಮಾಡಿ ಆ ಇಲಿಯನ್ನು ಬೆಕ್ಕು ಮಾಡ್ತಾನೆ. ಆ ಬೆಕ್ಕು ಹೋಯ್ತು. ಮತ್ತೆ ಕೆಲವು ದಿನಗಳ ನಂತರ ಬೆಕ್ಕು ಪುನಃ ಬಂತು. ಜ್ಯೋತಿಷಿ ಅವಳಿಗೆ ಹೇಳಿದ್ದು, ನನಗೆ ನಾಯಿಯ ಭಯ ಆಗ್ತಾ ಇದೆ, ಆದ್ದರಿಂದ ನನ್ನನ್ನು ನಾಯಿ ಮಾಡಬೇಕು ಅಂತ ಹೇಳಿ. ಸನ್ಯಾಸ ಜ್ಯೋತಿಷಿ ಏನೋ ಮಂತ್ರ ಮಾಡಿ ನಾಯಿ ಮಾಡ್ತಾರೆ. ಮತ್ತೆ ಕೆಲವು ದಿನಗಳ
ಹೇಳಿದಂತ ಪುನರಂತದ್ದು ಹೇಳಿದ್ದು ನನಗೆ ಚಿರತೆ ಭಯ ಅಂತ ಇದೆ, ನನ್ನನ್ನು ಚಿರತೆ ಮಾಡಬೇಕು. ಹಾಗೆ ಈ ಜ್ಯೋತಿಷಿ ಚಿರತೆ ಮಾಡಿದ್ರು ಮಂತ್ರವಾಯಿ ಮಂತ್ರವಾಯಿ. ಮತ್ತೆ ಪುನಃ ಬಂದು ಕೇಳಿದ್ದು ನನಗೆ ಹುಲಿಯ ಭಯ ಅಂತ ಇದೆ, ನನ್ನನ್ನು ನೀವೇಗಾದ್ರೂ ಮಾಡಿ ಹುಲಿ ಮಾಡಬೇಕು ಅಂತ. ಅದಕ್ಕೆ ಆ ಜ್ಯೋತಿಷಿ ಹೇಳಿದ್ರಂತೆ, ನಿನ್ನ ರೂಪ ಮಾತ್ರ ಬದಲಾಗಿರುವುದು, ನಿನ್ನ ಗುಣ ಬದಲಾಗಿರಲಿಲ್ಲ ಅಂತ ಹೇಳಿದ್ರು. ನಿನ್ನ ರೂಪ ಮಾತ್ರ ಬದಲಾಗಿದೆ, ನಿನ್ನ ರೂಪಿಗೆ ಚಿರತೆಗೆ ಬಂದು ಬಿಟ್ಟಿದ್ದಾದ್ರೆ ನಿನ್ನ ಗುಣ ಅದೇ ಹಳೆಯ ಇಳಿಯದ್ದೆ ಇದೆ ಅಂತ ಆ ಸಂತ ಹೇಳಿದ್ರು ಎಂಬುದು ನಮಗೆಲ್ಲ ಅನ್ವಯ ಇದೆ. ಅವೆಲ್ಲ ಬಹಳ ಅಭಿವೃದ್ಧಿ ಹೊಂದಿದವರು, ಬಹಳ ಸಿವಿಲೈಸ್ಡ್, ಬಹಳ ನಾಗರಿಕರು ಎಂದೆಲ್ಲ ಹೇಳುವಾಗಲು ಇವತ್ತಿಗೂ ಮನುಷ್ಯರೆಲ್ಲ ಸಮಾನರು ಅಂತ ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮನಸ್ಸು ಸರಿ ಇಲ್ಲದ ಮಾನವರೆಲ್ಲರೂ ಸಮಾನತೆ ಎಂಬುದನ್ನು ಒಪ್ಪಿಕೊಳ್ಬೇಕಾದರೆ ಕಾನೂನುಗಳಿಂದ ಖಂಡಿತ ಸಾಧ್ಯ ಇಲ್ಲ. 1948 ಯೂನಿವರ್ಸಲ್ ಡಿಕ್ಲರೇಷನ್ ಆಫ್ ಹ್ಯೂಮನ್ ರೈಟ್ಸ್, ಮಾನವ ಹಕ್ಕುಗಳ ಘೋಷಣೆ ಆಗ್ತದೆ ಜಗತ್ತಿನಲ್ಲಿ. ಆದರೆ ಇವತ್ತಿಗೂ ಮಾನವ ಹಕ್ಕುಗಳು ಸಂರಕ್ಷಿಸಲ್ಪಡುತ್ತಾ ಇಲ್ಲ ಜಗತ್ತಿನಲ್ಲಿ. ಇವತ್ತಿಗೂ ವಿಶ್ವಸಂಸ್ಥೆ ಮತ್ತೆ ಮತ್ತೆ ಮಾನವ ಹಕ್ಕುಗಳ ಸಂರಕ್ಷಣೆಯ ಬಗ್ಗೆ ಮಾತಾಡ್ತಾ ಇದೆ. ಕಪ್ಪು ಜನರು ಮತ್ತು ಬಿಳಿ ಜನರು ಒಂದೇ ರೀತಿ, ಅಥವಾ ಬ್ರಿಟನ್ ಪಾಶ್ಚಾತ್ಯರು ಮತ್ತು ಪೌರಾತ್ಯರು ಒಂದೇ ರೀತಿ, ಎಲ್ಲ ಮನುಷ್ಯರು ಒಂದೇ ರೀತಿ. ಇಸ್ರೇಲಿಗಳ ಜೀವಕ್ಕೆ ಎಷ್ಟು ಬೆಲೆ ಇದೆಯೋ ಫೆಲಸ್ತೀನಿಗಳ ಜೀವಕ್ಕೂ ಅಷ್ಟೇ ಬೆಲೆ ಇದೆ ಎಂಬುದನ್ನು ಒಪ್ಪಿಕೊಳ್ಳಿಕ್ಕೆ ಒಪ್ಪಬೇಕಿದ್ದಲ್ಲ. ಇಸ್ರೇಲಿಗಳ ಜೀವಕ್ಕೆ ಇರುವಷ್ಟೇ ಬೆಲೆ ಫೆಲಸ್ತೀನಿಗಳ ಜೀವಕ್ಕೂ ಇದೆ. ರಷ್ಯಾದವರ ಜೀವಕ್ಕೆ ಇರುವಷ್ಟೇ ಬೆಲೆ ಯುಕ್ರೇನ್ದವರ ಜೀವಕ್ಕೂ ಇದೆ. ಅಮೆರಿಕಾದವರ ಜೀವಕ್ಕೆ ಇರುವ ಅದೇ ಬೆಲೆ ಇರಾಕಿನವರ ಮನೆ ಮನುಷ್ಯರವರ ಜೀವಕ್ಕೂ ಇದೆ. ಇವತ್ತಿಗೂ ಜಗತ್ತಿಗೆ ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಷ್ಟೆಲ್ಲ ಕಾನೂನುಗಳು ಬಂದು, ಇಷ್ಟೆಲ್ಲ ಸಿಸ್ಟಮ್ ಬಂದು, ಇಷ್ಟೆಲ್ಲ ನಿರ್ಣಯಗಳು ಬಂದು ಇವತ್ತಿಗೂ ಮನುಷ್ಯರ ಸಮಾನರು ಅಂತ ಒಪ್ಪಿಕೊಳ್ಳಿಕ್ಕೆ ಜಗತ್ತಿಗೆ ಸಾಧ್ಯ ಆಗ್ತಾ ಇಲ್ಲ. 6ನೇ ಶತಮಾನದಲ್ಲಿ ಪ್ರವಾದಿ ಮೊಹಮ್ಮದರು ಸಮಾನತೆಯ ಸಮಾಜವನ್ನು ಕಟ್ಟಿ ಬೆಳೆಸಿದ್ರು. ಅನ್ನಾಸು ಸವಾಸಿಯುನ್ ಕಅಶ್ನಾನಿಲ್ ಮುಷ್ಟಿ ಅಂತ ಹೇಳಿಕೊಟ್ಟರು ಪ್ರವಾದಿಯು. ಜಗತ್ತಿನಲ್ಲಿರುವ ಎಲ್ಲ ಮನುಷ್ಯರು ಬಾಚಣಿಗೆಯ ಹಲ್ಲುಗಳಂತೆ ಸಮಾನರು. ಎಷ್ಟು ದೊಡ್ಡ ಉದಾಹರಣೆ ಅದು. ನೀವು ತಲೆ ಬಾಚುವ ಬಾಚಣಿಗೆಯಲ್ಲಿ ಒಂದು ಹಲ್ಲು ಶ್ರೇಷ್ಠ, ಒಂದು ಹಲ್ಲು ಕನಿಷ್ಠ ಅಂತ ಇಲ್ಲಲ್ಲ. ಅಲ್ಲಿರುವ ಎಲ್ಲಾ ಹಲ್ಲುಗಳು ಸಮಾನವಾದದ್ದು. ಕಅಶ್ನಾನಿಲ್ ಮುಷ್ಟಿ, ಬಾಚಣಿಗೆಯ ಹಲ್ಲುಗಳಂತೆ ನೀವೆಲ್ಲರೂ ಸಮಾನರು ಎಂಬ ಸಮಾನತೆಯ ಚಿಂತನೆಯನ್ನು. ಅರಬನಿಗೆ ಅರಬೇತನಿಗೆ ಅಂತ ಯಾವುದೇ ಶ್ರೇಷ್ಠತೆ ಇಲ್ಲ. ಬಿಳಿಯರಿಗೆ ಕರಿಯರಿಗೆ ಅಂತ ಯಾವ ಶ್ರೇಷ್ಠತೆಯೂ ಇಲ್ಲ. ಕುಲ್ಲುಕುಂ ಮಿನ್ ಆದಮ್ ವ ಆದಮ ಮಿನ್ ತುರಾಬ್, ನೀವೆಲ್ಲರೂ ಆದಮನ ಮಕ್ಕಳು, ನೀವೆಲ್ಲರೂ ಆದಮನ ಮಕ್ಕಳು. ಆದಮನನ್ನು ಮಣ್ಣಿನಿಂದ ಸೃಷ್ಟಿಸಲಾಗಿದೆ. ಜಗತ್ತಿನಲ್ಲಿರುವ ಪ್ರತಿಯೊಬ್ಬ ಮನುಷ್ಯರು, ನೀವು ಹಿಂದೂಗಳೋ ಮುಸ್ಲಿಮರೋ ಕ್ರೈಸ್ತರೋ ಧರ್ಮ ಇಲ್ಲದವರೋ ಪಾಶ್ಚಾತ್ಯರೋ ಪೌರಾತರು ಯಾರೇ ಆಗಿರಲಿ, ನೀವೆಲ್ಲ ಒಬ್ಬ ತಂದೆ ಮತ್ತು ಒಬ್ಬ ತಾಯಿಯ ಮಕ್ಕಳು. ಆದ್ದರಿಂದ ನೀವೆಲ್ಲರೂ ಸಮಾನರು, ನೀವೆಲ್ಲರೂ ಸಮಾನರು. ಈ ಸಮಾನತೆಯ ಸಂದೇಶ ಅವರ ಉಪದೇಶ ಆಗಿರಲಿಲ್ಲ, ಅವರು ಸ್ಥಾಪಿಸಿದ ವ್ಯವಸ್ಥೆಯ ಸಂವಿಧಾನದ ಭಾಗ ಆಗಿದ್ದು ಅದು ಕಾನೂನು ಆಗಿದ್ದು. ಕಾನೂನದು ಇವೆಲ್ಲರೂ ಸಮಾನರು ಎಂದು ಪ್ರವಾದಿಯವರು ತನ್ನ ಕೊನೆಯ ವಿದಾಯ ಭಾಷಣದಲ್ಲಿ ಕೂಡ ಹೇಳಿದ್ದು. ಮನುಷ್ಯನ ಜೀವ, ಅವನ ರಕ್ತ, ಅವನ ಸಂಪತ್ತು, ಅವನ ಗೌರವ, ಇದು ಸಂರಕ್ಷಿಸಲ್ಪಡಬೇಕು ಎಂದು. ಈ ಜಗತ್ತಿನಲ್ಲಿ ಪ್ರತಿಯೊಬ್ಬನ ಜೀವ, ಪ್ರತಿಯೊಬ್ಬನ ಸತ್ತು, ಪ್ರತಿಯೊಬ್ಬನ ಗೌರವ ಅದು ಪವಿತ್ರವಾದದ್ದು, ಅದು ಸಂರಕ್ಷಿಸಲ್ಪಡಬೇಕು ಎಂಬ ಉದಾತ್ತವಾದ ಮಾರ್ಗದರ್ಶನವನ್ನು ಕಲಿಸಿದ್ದು ಮಾತ್ರ ಅಲ್ಲ, ಇವುಗಳಿಗೆ ಪಾವಿತ್ರ್ಯ ಇರುವ ಒಂದು ಸಮಾಜವನ್ನು ಅವರು ಕಟ್ಟಿ ಬೆಳೆಸಿದರು. ಸಹೋದರ ಸಹೋದರಿಯರೇ, ಆ ಸಮಾನತೆಯ ಚಿಂತನೆಗಳು ಇವತ್ತಿನ ಸಮಾಜಕ್ಕೆ ಬಹಳ ಅಗತ್ಯ. ಜನಾಂಗೀಯತೆ ಮೆರೆಯುತ್ತಿರುವ ಸಮಾಜಕ್ಕೆ, ಜನಾಂಗೀಯತೆಯಿಂದಾಗಿ ರಕ್ತಪಾತ, ಹಿಂಸೆ, ಅಕ್ರಮ, ದೌರ್ಜನ್ಯ ಇದೆಲ್ಲವೂ ವ್ಯಾಪಕವಾಗುತ್ತಿರುವ, ನಿಮಗೆ ಗೊತ್ತಿರಬೇಕು, ಇವತ್ತು ನಾವು ಎಷ್ಟು ಸುಖದಿಂದ ಬದುಕುತ್ತಾ ಇದ್ದೇವೆಯೋ ಇದಕ್ಕಿಂತ ಹೆಚ್ಚು ಸುಖದಲ್ಲಿ ನಮ್ಮ ಮಕ್ಕಳು ಬದುಕಲಿಕ್ಕೆ ಸಾಧ್ಯವೇ ಇಲ್ಲ ಅಂತಹ ಕಡೆಗೆ ಜಗತ್ತು ಹೋಗುತ್ತಾ ಇದೆ. ನಾವೆಲ್ಲ ತಿಳ್ಕೊಳ್ತಾ ಇದ್ದೇವೆಲ್ಲ ನಮ್ಮ ಮಕ್ಕಳಲ್ಲಿ ಹೆಚ್ಚು ಹೆಚ್ಚು ಕಲಿತರೆ ನಮಗಿಂತ ಸುಖದಲ್ಲಿ ಅವರು ಬದುಕಬಹುದು. ನಾವೆಲ್ಲ ನಮ್ಮ ಮಕ್ಕಳು ನಮಗಿಂತ ಎಲ್ಲ ನಾವು ಬಹಳ ಕಷ್ಟಪಟ್ಟು ಕಲಿಸ್ತಾ ಇದ್ದೀವಿ ನಮ್ಮ ಮಕ್ಕಳಿಗೆ. ಆದರೆ ನಮಗೆ ಗೊತ್ತಿರಬೇಕು, ಜಗತ್ತಿನಲ್ಲಿ ನಮಗಿಂತ ನೆಮ್ಮದಿಯಿಂದ ನಮ್ಮ ಮಕ್ಕಳು ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಆ ರೀತಿಯಲ್ಲಿ ಜಗತ್ತು ಹಾಳಾಗ್ತಾ ಇದೆ.
ಅರೀತಿ ಹೇಗೆ ಅನ್ಯಾಯ ಕ್ರೌರ್ಯ ಜಗತ್ತಿನಲ್ಲಿ ನಡೆಯುತ್ತಾ ಇದೆ, ಯಾಕೆಂದರೆ ನಿಮ್ಮ ಮನಸ್ಸುಗಳು ಹಾಳಾಗಿದೆ, ನಿಮ್ಮ ಮನಸ್ಸುಗಳು ಕೆಟ್ಟು ಹೋಗಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮನುಷ್ಯನ ಮನಸ್ಸುಗಳನ್ನು ತಿದ್ದುವ ದೇವ ಭಯ ಉಂಟು ಮಾಡಿ ಹೊಣೆಗಾರಿಕೆಯ ಪ್ರಜ್ಞೆ ಅಕೌಂಟಬಿಲಿಟಿ ಬದುಕಿನ ಬಗ್ಗೆ ಉತ್ತರಿಸಬೇಕು ಎಂಬ ಈ ಪ್ರಜ್ಞೆಯೊಂದಿಗೆ ಪ್ರವಾದಿಯವರು ಮನುಷ್ಯನ ಮನಸ್ಸುಗಳನ್ನು ತಿದ್ದುವ ಮೂಲಕ ಒಂದು ಸಮಾಜದ ಸುಧಾರಣೆಯನ್ನು ಮಾಡುತ್ತಾರೆ. ಆ ಸುಧಾರಣೆಯ ಪಾಠಗಳು ಖಂಡಿತವಾಗಿ ಇವತ್ತಿನ ಸಮಾಜಕ್ಕೆ ಆಗತ್ತೆ. ಅದರ ಜೊತೆಗೆ ಎಲ್ಲಾ ದಾರ್ಶನಿಕರು, ಎಲ್ಲಾ ಆಚಾರ್ಯರು, ಎಲ್ಲಾ ಮಹಾಪುರುಷರುಗಳು ಮನುಷ್ಯನ ಮನಸ್ಸನ್ನು ತಿದ್ದುವ, ನಿಮ್ಮನ್ನು ಸುಧಾರಣೆ ಮಾಡುವ, ನಿಮ್ಮನ್ನು ಮನುಷ್ಯರನ್ನಾಗಿ ಮಾಡುವ ಪಾಠಗಳನ್ನು ಜಗತ್ತಿಗೆ ಎಲ್ಲ ದಾರ್ಶನಿಕರು ಕಲಿಸಿಕೊಟ್ಟಿದ್ದಾರೆ. ಆ ಸಂದೇಶಗಳನ್ನು ನಾವೆಲ್ಲ ತಿಳಿಯೋಣ, ಮತ್ತಷ್ಟು ಅರ್ಥ ಮಾಡೋಣ, ಅದನ್ನು ನಮ್ಮ ಮಕ್ಕಳಿಗೆ ತಿಳಿಸುವ ಪ್ರಯತ್ನ ಮಾಡೋಣ. ಅದಕ್ಕೆ ಈ ಕಾರ್ಯಕ್ರಮ ಒಂದು ಪ್ರೇರಣೆಯಾಗಲಿ ಎಂಬ ಹಾರೈಕೆಯೊಂದಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಂ. ನಿಮ್ಮೆಲ್ಲರ ಮೇಲೆ ದೇವರ ಶಾಂತಿ ಮತ್ತು ಕರುಣೆ. ವ್ಯವಸ್ಥಾಪಕರು ಶಾಂತಿ ಪ್ರಕಾಶನ ಮಗಳು ಅವರ ಸವಿಸ್ತಾರವಾಗಿರ್ತಕ್ಕಂತಹ ಬೋಧನೆಗಳನ್ನು ವಿಚಾರಗಳನ್ನು ಆಲಿಸುತ್ತಿದ್ದೀವಿ. ಸಮಾನತೆಯ ಸಮಾಜದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಅಭಿಯಾನದ ಕುರಿತು ಈ ಒಂದು ಪುಸ್ತಕ ಬಿಡುಗಡೆ ಹಾಗೂ ವಿಚಾರಗೋಷ್ಠಿಯ ಕಾರ್ಯಕ್ರಮ, ಜಮಾತೆ ಇಸ್ಲಾಮಿಯನ್ ಈ ಅಭಿಯಾನದ ಕುರಿತು ನಗರದಲ್ಲಿ ಅನೇಕ ಧಾರ್ಮಿಕ ಮುಖಂಡರನ್ನ ಭೇಟಿಯಾಗಿದೆ, ಮಠಾಧೀಶರನ್ನ ಭೇಟಿಯಾಗಿದೆ, ರಾಜಕೀಯ ನಾಯಕರನ್ನ ಭೇಟಿಯಾಗಿದೆ, ಸಾಮಾಜಿಕ ಸುಧಾರಕರನ್ನ ಭೇಟಿಯಾಗಿ, ಅದೇ ರೀತಿ ಅಧಿಕಾರಿ ವರ್ಗದವರಾದ ಎಸಿ, ಡಿಸಿ, ಎಸ್ಪಿ, ಸಿಎಸ್ ಹಾಗೂ ಜೆಡ್ ಪಿಯ ಅಧಿಕಾರಿಗಳೊಂದಿಗೆ ಇದರ ಬಗ್ಗೆ ಚರ್ಚೆ ಮಾಡಲಾಗಿದೆ. ಹಾಗೆಯೇ ಶಿಕ್ಷಣ ಅಧಿಕಾರಿಗಳನ್ನು ಮತ್ತು ಶಿಕ್ಷಕರನ್ನು ಕೂಡ ಭೇಟಿಯಾಗಿದೆ. ಅದೇ ರೀತಿ ಸಮಾಜದಲ್ಲಿ ವೈಯಕ್ತಿಕ ಭೇಟಿಗಳನ್ನು ಕೂಡ ನಾವು ಮನೆ ಮನೆಗೆ ಹೋಗಿ ಅವರಿಗೆ ಕರಪತ್ರಗಳು ಮತ್ತು ಪುಸ್ತಕಗಳನ್ನು ಕೊಡುವುದರ ಮೂಲಕ ಇದರಲ್ಲಿ ಪುರುಷರು ಮತ್ತು ಮಹಿಳೆಯರೆಲ್ಲ ಮಹಿಳಾ ತಂಡಗಳು ಅಂದರೆ ಈ ಭೇಟಿಯಾಗುವ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಈ ಭೇಟಿಯ ಸಂದರ್ಭದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಪರಿಚಯ, ನನ್ನ ಅರಿವಿನ ಪ್ರವಾದಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜೀವನ ಮತ್ತು ಸಂದೇಶ ಹಾಗೂ ಕರಪತ್ರಗಳನ್ನು ಕೊಡುವುದರ ಮೂಲಕ ಅವರಲ್ಲಿ ನಮ್ಮ ಸಮಾಜದಲ್ಲಿ ಸಮಾನತೆ ಮತ್ತು ಸೌಹಾರ್ದತೆಯ ಅರಿವನ್ನು ಜಾಗೃತಿಯನ್ನು ಮೂಡಿಸುವುದಕ್ಕಾಗಿ ಪ್ರಯತ್ನ ಮಾಡಲಾಗಿದೆ. ಅದಕ್ಕಾಗಿ ಈ ನಮ್ಮ ಎಲ್ಲ ಸೇವೆಯನ್ನು ಅಲ್ಲಾಹನು ಸ್ವೀಕರಿಸಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ. ಆಮೇಲೆ ಕೊನೆಯದಾಗಿ ಈಗ ಸಮಾರೋಪ ಭಾಷಣ, ಇದನ್ನು ಜನಾಬ್ ಅನ್ವರ್ ಪಾಷಾ ಉಮ್ರಿ ವಲಯ ಸಂಚಾಲಕರು ಜಮಾತ್ ಇಸ್ಲಾಮಿಗೆ ಇವರು ನಡೆಸಿಕೊಡಬೇಕೆಂದು ಅವರಲ್ಲಿ ನಾನು ಕಳಕಳಿಯ ವಿನಂತಿ ಮಾಡಿಕೊಳ್ಳುವ ಸ್ವಲ್ಪ ಬದಲಾವಣೆ. ಇದರಲ್ಲಿ ರಂಗಣ್ಣ ಪಾಟೀಲ್ ಅಳ್ಳುಡಿಯವರು ಅಧ್ಯಕ್ಷರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್, ಅವರು ಕೆಲವು ಸಾಹಿತ್ಯಗಳನ್ನು ನಮ್ಮ ವೇದಿಕೆಯಲ್ಲಿ ಇರುವಂತಹ ಮುಖ್ಯ ಅತಿಥಿಗಳಿಗೆ ಕೊಡಬರಿದ್ದಾರೆ. ಅವರ ಒಂದು ಈ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಬೇಕು ಅಂತ ಹೇಳಿ ನಾನು ಕೇಳಿದೆ.
आज का ये कार्यक्रम
इस दिशा में आगे बढ़ने के लिए हम चाहते हैं कि आपका सहकार चाहिए। सामानवी समानती ये सारी की सारी बातें जिसको आज इस कार्यक्रम के जरिए आपके सामने लाया गया है, तो बढ़िया के वक्त ये की सारी बातें आपके सामने लाई जाए। मैं अपनी बात को समाप्त करते हुए आज इस मंच पर उपस्थित तमाम आदरणीय माननीय मेहमानों का बहुत ही आभारी हूँ, खासकर अपनी इस मंच की और आप सबका भी आभारी हूँ कि आपने अपने कीमती वक्त कार्यक्रम के लिए निकाला और यहाँ पर बैठे रहे। अल्लाह से दुआ कि ये हमारे कार्यक्रम में अच्छे काम के लिए प्रेरणा बने, समाप्त हो। आमीन सुमामी बापू दावाना अलहमदुल्लाही सलाम। आज मैं शुक्रिया कोटा फैंस के लिए मैं जनाब नूर जारी बलिया साहब नाजिम से जा रहे थे उसे खारिज करता हूँ कि बहुत शुक्रिया अदा करें। ये आज का प्रोग्राम हुजूर सल्लल्लाहु अलैहि वसल्लम का पैगाम मसावत और बाकी समाज के सोचने में जमात इस्लामी राइटों की जानब से रखा गया था, इसका हम सब अल्लाह का शुक्र अदा करते हैं कि उसने मौका हमें अता फरमाया कि इस तरह का प्रोग्राम यहाँ रखें। इसके बाद मैं मोहम्मद सुनी साहब का शुक्रिया अदा करता हूँ कि उन्होंने मंजूर से सफर की सहूलत उठाकर यहाँ हमको वक्त दिया और अच्छा इजाज़ तय किया। इसी तरह मैं खासर साहब का भी शुक्रिया अदा करता हूँ, उन्होंने मनसूबिया करते हुए यहाँ आकर हम सबसे बात किया। इसी तरह रंगना पाटिल अरुण जी साहब का भी शुक्रिया अदा करता हूँ, उन्होंने हमारी दावत कबूल किया और यहाँ आकर हमको किताब किया। और इसी तरह गणेश स्वामी साहब रजिस्टर एच यूनिवर्सिटी का भी शुक्रिया अदा करता हूँ, उन्होंने अपनी मनसूबिया के बावजूद हमारे कहने पर दावत कबूल किया और उन्हें आकर किताब किया। और उमर भाषा साहब मंदिर का भी शुक्रिया अदा करता हूँ, उन्होंने भी अपने खुशियात के बावजूद यहाँ किताब किया। मैं सब आप सबका भी बहन भाइयों का शुक्रिया अदा करता हूँ कि आप सब ने काफ़ी देर तक यहाँ सबको नहीं समाप्त करना है, इसका सरकार पाकिस्तान में शुक्रिया अदा करते हैं। मीडिया का भी मैं शुक्रिया अदा करता हूँ और आगे का मैं शुक्रिया अदा करता हूँ उन्होंने भी यहाँ तक इस प्रोग्राम को और फंक्शन हॉल की सेवा समझ वाला का भी शुक्रिया अदा करता हूँ उन्होंने भी, और हमारे कार्यक्रम अधिकार जो इस प्रोग्राम को कामयाब बनाने में शरीक हैं अपना रुख लिया है उन सब का भी मशहूर हूँ। आपसे रवाना अलहमदिल्ला आज का एक प्रोग्राम अख्ताम पसंद होता है कि मेरा कार्यक्रम सरस्वती अदा।